leadership and sustainability of overall development. We will look forward our students could incorporate this. Thank you, sir. ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇಸ್ರೋದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ನಮ್ಮ ಕಾಲೇಜಿನ ಹಳೆ ವಿದ್ಯಾರ್ಥಿಗಳನ್ನು ಪರಿಚಯಿಸುವುದು ಹಾಗೂ ಸತ್ಕರಿಸುವುದು ಹೆಮ್ಮೆಯ ವಿಚಾರವೇ ಸರಿ. ಇತ್ತೀಚೆಗೆ ಭಾರತವನ್ನು ಇಡೀ ವಿಶ್ವವೇ ತಿರುಗಿ ನೋಡುವಂತೆ ಮಾಡಿದ ಯಶಸ್ವಿ ಚಂದ್ರಯಾನ 3 ನಮ್ಮೆಲ್ಲರಿಗೂ ಹೆಮ್ಮೆಯೇ ಸರಿ. ನಮ್ಮ ಕಾಲೇಜಿನ ಹಳೆ ವಿದ್ಯಾರ್ಥಿಗಳು ಅದರ ಭಾಗವಾಗಿರುವುದು ನಮಗೆ ಖುಷಿ ಮತ್ತು ಹೆಮ್ಮೆಯ ವಿಚಾರ. ನಮ್ಮ ಕರ್ತವ್ಯವೇ ಸರಿ. ನಮ್ಮ ಪ್ರೀತಿಯ ಸತ್ಕಾರವನ್ನು ಸ್ವೀಕರಿಸಬೇಕೆಂದು ವಿನಂತಿ. ವಿ ಕೈಂಡ್ಲಿ ರಿಕ್ವೆಸ್ಟ್ ಆಲ್ ಅವರ್ ಗೆಸ್ಟ್ ಟು ಕಮ್ ಫಾರ್ವರ್ಡ್ ಟು ರಿಸೀವ್ ಅವರ್ ಟೋಕನ್ ಆಫ್ ರೆಸ್ಪೆಕ್ಟ್. ನೌ ಐ ವುಡ್ ರಿಕ್ವೆಸ್ಟ್ ಮಿಸ್ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಟು ಇಂಟ್ರೊಡ್ಯೂಸ್ ಶ್ರೀ ಪಿ ವಾಸುದೇವ್ ರಾವ್ ಸೈಂಟಿಸ್ಟ್ ಜಿ ಇಸ್ರೋ ಟು ದಿ ಗ್ಯಾದರಿಂಗ್. Respected dignitaries on the dais, of the dais, staff members, and all the freshers, very good morning to you all. I myself, Pawan K., Assistant Professor, Department of Mechanical Engineering, am privileged to have been given the opportunity to introduce Sri P. Vasudev Rao, Senior Scientist G, LPSC, Indian Space Research Organization, Bangalore, as a guest of honor on this occasion of Orientation Day. This event marks the beginning of an existing journey of our new students, and we are honored to have a distinguished alumnus with us who has achieved great success in his respective field. Our guest of honor today symbolizes the qualities and values that we hold valued at our institution. He has not only excelled in their career but also have demonstrated a commitment to lifelong learning, innovation, and community engagement. Allow me to provide you with a brief profile of our distinguished guest. As the son of Paniyadi Ganpati Rao and Lakshmi Ganpati Rao, he was born in 1964 at Sri Dharmasthana. He did his primary and secondary education at SDM School, Dharmasthala. He completed his diploma in automobile engineering at Karnataka Polytechnic College, Mangalore. He was graduated with his BE degree in mechanical engineering in 1989 from PS College of Engineering, Mandya, securing 4th rank to Karnataka and 6th rank to Mysore University. Having you as an alumnus of our institution makes us happy, sir. After his excellent academics, he started working in West Coast Pepongi Limited, Dandeli, Karnataka. Later on, he served 32 years in the field of rocket integration and testing, ISRO, Bangalore. Our guest of honor's educational qualifications is a witness to his dedication, passion, and commitment to excellence. He stands as a shining example of what can be achieved through hard work, determination, and a thirst for knowledge. We are indeed fortunate to have such an accomplished individual here to inspire and guide our incoming students as they begin their own educational journeys. Sir, we are honored to have you here on this special occasion for sharing your wisdom and experiences with us today. Thank you, sir. Thank you, one and all. Please come forward to receive a token of respect. Now I request MC Girish Babu, sir, Assistant Professor, Department of. It is my privilege to introduce a remarkable individual, Sri Kamran Ahmad. His journey is a testament to the power of determination and excellence. Sri Kamran began his academic voyage by graduating in mechanical engineering from PES College of Engineering, Mandya, our proud alumni. He then pursued an MTech in engineering management from SJC, Mysore, solidifying his foundation in engineering and management. Sri Kamran's career is a story of steady ascent. He started as a production engineering at Grotronics, Mysore, gaining practical engineering experience,
He then transitioned to education, dedicating nearly 5 years to shaping the future engineers as a lecturer at Vidyavardhaka College of Engineering in Mysore. In May 2005, Sri Kamran Ahmad embarked on a journey with ISRO's Liquid Propulsion Systems Center, where he has achieved remarkable milestones. Today, as the Deputy Division Head, Program Management, his responsibility includes overseeing crucial aspects of spacecraft propulsion system, sensors for launch vehicles, resource management, contract management, capacity building and project management. Kamran's story is one of dedication and impact, showcasing how one individual can make profound difference in the world of engineering and space technology. Thank you, one and all. I request Shri Ravi to come forward to receive the respect. Now I request K.N. Pavan sir, Department of Mechanical Engineering, to introduce gathering Shri Ravi, scientist at ISRO. Ladies and gentlemen, once again, it is with great pleasure and immense pride that I stand before you today to introduce our esteemed guest of honor on this occasion of orientation program. We are honored this morning by this presence of guest of honor, our distinguished alumnus, Sri Ravi T. Scientist ST, Indian Space Research Organization, Bangalore. As a son of Tammanagowda and late Shivamma, he was born in 1st November 1989. He hails from a rural agricultural family in Anche Chitnalli, Nalmangala, Mandya district. A son of this soil, with his dedication and commitment, he rose to the top position in the Department of Space, ISRO, Bangalore. After his matrix from his own place, he did diploma in mechanical engineering from Government Polytechnic College, K.R. Pete. He completed BE degree in mechanical engineering from P.S. College of Engineering, Mandya in 2011. Sir, we are proud to say that you are the alumnus of this institution. Later, with his master degree in machine design from UVC Bangalore, he joined UV Rao Satellite Center, ISRO, the Department of Space. He served as systems integration engineer for more than 50 Indian spacecrafts. That's really tremendous, sir. Presently, he is holding the position of scientist ST in ISRO. During his service, he also served as project manager, mechanical integration for Chandrayaan 3 special lander test. It is the proud moment for us that he took part in successful mission Chandrayaan 3. He was the delegation liaison officer for World Space Economy Leaders Meeting under G20 Presidency of India. He is the member secretary for the subcommittee constituted to organize the World Space Week in 2023. Sri Ravi from Mandya district is widely recognized for their exceptional achievements and contributions, particularly in the field of space. He has demonstrated exemplary leadership, innovation and dedication in his career, making a significant impact on the lives of many AIIMS students. Ladies and gentlemen, we are privileged to have Sri Ravi T, our esteemed alumnus, as a guest of honor on this momentous occasion. Sir, we are truly grateful for your presence here today and look forward to gaining valuable insights and inspiration from your insightful words. Thank you, sir. Thank you, Honorable.
ಸರ್ ಸೈಡ್ ಇಲ್ಲಿ ಕೊಡಿ ಸರ್ ಸರ್ ಸೈಡ್ ಇಂದ ಸ್ವಲ್ಪ ಸೈಡ್ ಇಂದ ಕೊಡಿ ಸರ್ ಸರಿ ಸರ್
just to complete engineering with very score and acquire the knowledge. With all these things, I want to close my speech. Thank you. Thank you for your insightful words, sir. Now I would like to request Sri Kamran Ahmad sir to give his inspiring words. Good afternoon to one and all. Most respected Sri K.S. Vijayanand sir, Honorable President of the Technical Education Trust of India, who is very dynamic and very vibrant. And let me tell you, any institution which is having a young, vibrant and enthusiastic leader, that institution will always flourish. There is no chance that it can go down, dip down also. So I don't have any this one that about PC, PS going up and up under this leadership. Sri S.L. Shiv Prasad sir, Honorable Secretary, PS, then our Chief, Honorable Chief Guest, Dr. Samartha Nagushanam sir, Principal, Dr. H.M. Manjunal Swami sir, Dr. Vinay S., and my fellow colleagues, our team of the Rao sir, and Mr. Ravi, and all the parents, teachers, and all the students who are assembled here. It's a really an honor to stand in front of the audience where I was sitting once upon a time over there. And I can recollect each and every moment that I've spent here. And it was my memorable 4 years of my life. I would first like to thank the management of PES of College of Engineering for this kind of gesture, wherein they have invited the former alumni for being part of your functions. Thank you. And this college is more special to me because my father, Professor Riaz Akbar, he served here for more than 33 years. He was HOD and in the Department of Chemistry, traveling daily from Mysore. And I am deeply indebted to this institution for whatever knowledge, skills and the values that I have gained from here. During my tenure, during 93 to 97, I can still remember the classes that were taken by my former professors, Anantram sir, Malikarjun sir, from the basic sciences, Ravindra sir, Rafi sir, Y.T. Krishnegowda sir, who was my guide from my engineering department, and my guru, Mr. Professor Dinesh Prabhu. Whatever engineering it is because of him, I know my mechanical engineering right and knowledge to him. Murli sir also, even though he has learned that, but we had used to talk to him for any of our project details. Just see two of my professors still continuing the service. And okay, let me tell the teachers here are highly educated and they are very disciplined and they will handhold for each and every student. Not that the only meritorious students will get benefit, each and every student who is not an average student also, they handhold him and they bring them up. Let me on my personal behalf also like to extend the budding engineers who have come here and the parents for this orientation program. Normally any function which comes towards the end, it is very difficult to talk because already Dr. Samartha Nagushan sir and Vasudevan sir, Vasudev Rao sir have already covered all the points, leaving me nothing to speak. And I can see that as the program hinges towards the lunchtime, people become impatient. So I do not take much time, just a few things that I would like to tell what the other speakers didn't tell. I first like to communicate with our students community, just to tell them that the parents are the most prestigious gift God has given. Our success in life, all the achievements we achieve,
All the unconditional love and support we receive from them are beyond words. For your admission in this college, no doubt your efforts might have gone in, but behind the scenes, your parents would have definitely spent many sleepless nights arranging for your fees, accommodation and all. So they are thinking that you will be the bright future for them. So don't let them down because of not performing. Ensure that your education is continued without affecting your studies. And I think in this regard, enough points have been given by our chief guest. I don't want to dwell further. But one thing which I normally see a flaw in the student community is that there is some sort of disrespect that they show towards their own gurus and teachers. I think this generation should come out of that, because they should respect their elders, their peers and their teachers, which will take them forward in their career in a long way. I feel that apart from the education, the values and culture in a student plays an important role for them to be good citizens of the country. Dear students, once again I tell, don't let your parents down. As parents also, we do some common mistakes. As our secretary was telling, that we've been testing our ambitions and what we couldn't achieve, we try to see that our children achieve. Thereby, we are not only bringing their morale, but it will affect their own growth and mindset. They feel inferior. We must allow them to excel and in their own field of interest. If they are mechanical, nowadays what I see is if you are from a mechanical background, you can do so many courses in electronics. That kind of multidisciplinary approach is there in all colleges. So I request every student to be part of that, work hard and bring morals to not only your parents, but also to the institution and to the country at large. And once again, my last part of the speech will be on teachers who play a very important role in each and every student's life. Through the teaching, they will remain forever in the individual's memory. And as we were discussing today, each and all three of us were thinking about this college, how it was 20, 25 years back, what kind of labs were there. And the moment we see our professors, we are feeling happy to see them. So that kind of approach you please inculcate in your network. And India today is a world leader in many sectors. Our technical competence is the core essence of our future which we have. And even US and all, they depend on our manpower technical competence. So what I want to tell is, our average Indian age is around 30 years, and I, coming from a space community background, understand the importance of a young workforce. You are all ignited minds, so, and you are the future of India. So your future holds good in learning. So the more you learn, the more you understand things, you will be gaining. And lastly, this college, this institution, the kind of infrastructure the available in this college and the expert facilities, I don't think there are many other institutions which are equivalent to this. Because I can still remember when way back in 1996, we were just thinking of finite element methods, finite element analysis, what is that? We were not knowing anything. We were studying about robotics without any practical thing. At that time, we had a professor, Dr. YTK Krishnagowda. He was my guide. And without any formal background of FEM, he taught us each and everything about finite element after his PhD. So we took that initiative, the challenge that we will do our project in that finite element method. And we did the project inside our college. We used to spend time till midnight, then go to Mysore, come back every morning, work on that. So it was such a wonderful thing that I cannot forget in my life. And also the state of laboratories infrastructure,
is one of its type. You cannot find in many colleges. And I was telling sir also in the morning that library, even at, during 1997 itself, was one of the best libraries we had. Even though we had 120 students, we used to still get a copy of most of the books. So the important books and all essential books and all, the library, they are all available in our library. And they are also subscribed to many national and international journals. So I request the student community to kindly go through, inculcate this habit of going through journals. It is only then that you will be able to assess what is going on in the world. Otherwise, you will be confined to whatever teaching you are doing and whatever details you will get in the net. But please go through the journals, international journals especially, where you can see that what kind of work is going on in other countries. And surely from that you will be able to do much better work like this one. Then, lastly, once again, I want to tell that there's no replacement for hard work for anybody, whether it's teachers or students or parents. So hard work has to be done in their own field, and especially student community, the more you do hard work in this young age, you'll succeed better. I once again take this opportunity to thank the PS management for inviting me for this orientation program and honoring me along with my fellow colleagues. I wish all the very best to all students, teachers and parents, and hope to see many more, many of them contribute in a big way in our nation building. Jai Hind. Thank you. Thank you for cherishing your student days at BSc, and you emphasized on the Kanda saying, Vidyage Vinayave Bhushana. Those are the really truly inspiring words for our students. Thank you once again, sir. Now I request Sri Ravi, scientist at ISRO, to share your experience with our students. Nandu last master, ಕೇಳೋಕ್ಕೆ ನಿಮಗೂ ಪೇಷನ್ಸ್ ಇರಲ್ಲ, ನಾನು ಆಲ್ಮೋಸ್ಟ್ ಏನೇನು ಮಾತಾಡಬೇಕು ಅಂತ ಅಂದ್ಕೊಂಡು ಬಂದಿರ್ತೀನಿ, ಅದನ್ನೆಲ್ಲ ನಮ್ಮ ಸೀನಿಯರ್ಸಾಗಿ ಮಾತಾಡ್ತೀನಿ. ಸೊ ಈಗ ನಾನು ಏನು ಮಾತಾಡಬೇಕು ಅನ್ನೋದನ್ನು ಇನ್ಸ್ಟಿಟ್ಯೂಷನ್ ಮಾಡ್ಕೊಂಡು ಮಾತಾಡ್ತಾ ಹೋಗ್ತೀನಿ. ಏನಾದರೂ ತಪ್ಪಿದ್ರೆ ಯಾವಾಗಲೂ ತಪ್ಪು ಭಾವಿಸ್ಬೇಡಿ. ನಾನು ನಿಮ್ಮ ಎಂಗೇಜ್ ನಾನು ಕನ್ನಡದಲ್ಲಿ ಮಾತಾಡ್ತೀನಿ, ಯಾಕೆಂದರೆ ಮಂಡ್ಯದಲ್ಲಿ ಕನ್ನಡದಲ್ಲಿ ಮಾತಾಡಬೇಕು ಅನ್ನೋದು ನನ್ನ ಆಸೆ. ಮೊದಲಿಗೆ ನನಗೆ ನನ್ನ ತಂದೆ ತಾಯಿಗಳ ಪಾದಾರವಿಂದಗಳಿಗೆ ನಮಿಸುತ್ತಾ, ನಾನು ನಂಬಿ ಪೂಜೆ ಮಾಡುವಂಥ ನನ್ನೆಲ್ಲ ಆರಾಧ್ಯ ದೈವಗಳನ್ನು ಇವತ್ತು ನೆನೆದು ಅವರನ್ನು ಪ್ರಾರ್ಥಿಸುತ್ತಾ, ಪರಮ ಪೂಜ್ಯ ಜಗದ್ಗುರುಗಳಾದ ಶ್ರೀ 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 ಬಾಲಗಂಗಾಧರನಾಥ ಮಹಾಸ್ವಾಮೀಜಿಗಳು ಹಾಗೂ ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಗಳ ಪಾದಾರವಿಂದಗಳಿಗೆ ನಮಿಸುತ್ತಾ, ನಮಗೆ ವಿದ್ಯೆ ಬುದ್ಧಿ ಎಲ್ಲ ಕಲಿಸಿ ಇವತ್ತು ಈ ಸ್ಟೇಜ್ಗೆ ತಂದು ನಿಲ್ಲಿಸಿರ್ತಕ್ಕಂಥ ನನ್ನೆಲ್ಲ ಗುರುವೃಂದದವರು ಮತ್ತು ಎಲ್ಲ ಹಿರಿಯರನ್ನು ನೆನೆಸುತ್ತಾ ಒಂದೆರಡು ಮಾತಾಡಲಿಕ್ಕೆ ಇಷ್ಟಪಡ್ತೀನಿ. ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರಿಗೂ ಹಾಗೂ ಅವರ ಗಣ್ಯರ ಸನ್ಮಾನ ಮಾಡೋಕೆ ಬಂದಿರಲಿಕ್ಕಂಥ ಎಲ್ಲ ಅವರ ಫ್ಯಾಮಿಲಿ ಮೆಂಬರ್ಸ್ಗಳಿಗೂ ಹಾಗೂ ನಮ್ಮ ಪೀಪಲ್ಸ್ ಎಜುಕೇಷನ್ ಟ್ರಸ್ಟ್ ಆಡಳಿತ ಮಂಡಳಿ ಮತ್ತು ನಮ್ಮ ಕಾಲೇಜಿನ ನನ್ನ ನೆಚ್ಚಿನ ಎಲ್ಲೋ ಪ್ರೊಫೆಸರ್ಸ್ಗಳಿಗೂ ಸ್ಟಾಫ್ ಮತ್ತು ನನ್ನ ಯಂಗ್ ಮೈಂಡ್ ಇಂಜಿನಿಯರ್ಸ್ ಮತ್ತು ಅವ್ರನ್ನ ಅಕಂಪನಿ ಮಾಡಿರ್ತಕ್ಕಂಥ ಅವರ ಪೇರೆಂಟ್ಸ್, ನಿಮಗೆಲ್ಲರಿಗೂ ನಮಸ್ಕಾರ. ಚಂದ್ರಯಾನ್ 3 ಸಕ್ಸಸ್ ನೋಡಿ ಇಸ್ರೋ ಸಂಸ್ಥೆ ಸಾಧನೆಯನ್ನ ಗುರುತಿಸಿ ಇವತ್ತು ನಮ್ಮನ್ನ ಕರೆದು ಇಲ್ಲಿ ಸನ್ಮಾನ ಮಾಡಿದ್ದಾರೆ, ಅದ್ದೂರಿ ಸನ್ಮಾನ ಸರ್, ತುಂಬು ಹೃದಯದ ಧನ್ಯವಾದಗಳು. ಈ ಥರ ಒಂದು ಮಿಷನ್ ಆಗಲಿ ಅಥವಾ ಯಾವುದೇ ಮಿಷನ್ ಆಗಿರ್ಬೋದು, ಒಬ್ಬರು ಇಬ್ಬರಿಂದ ಆಗುವಂಥದ್ದಲ್ಲ, ಅದರಿಂದ ಸಾವಿರಾರು ಜನ ಸೈಂಟಿಸ್ಟ್ಗಳು, ಸಾವಿರಾರು ಜನ ಟೆಕ್ನಿಷಿಯನ್ಗಳು ಹಗಲು ರಾತ್ರಿ ಅಂದಲೇ ಕೆಲಸ ಮಾಡಿರ್ತಾರೆ. ಹಾಗಾಗಿ ಈ ಒಂದು ಸನ್ಮಾನ ಅವರೆಲ್ಲರಿಗೂ ಸಲ್ಲಬೇಕಾಗಿರ್ತಕ್ಕಂಥದ್ದು. ನಾವು ಅವರೆಲ್ಲ ಪ್ರತಿನಿಧಿಗಳಾಗಿ ಬಂದು ಇಲ್ಲಿ ಇದನ್ನು ಸ್ವೀಕಾರ ಮಾಡಿದ್ದೀವಿ ಅಂತ ಹೇಳಿ ಖುಷಿಪಡ್ತೀನಿ. ಚಂದ್ರಯಾನ್ 3 ನಮ್ಮ ದೇಶದ ಹೆಮ್ಮೆ. ಏನಕ್ಕೆ ಅಂದರೆ ಇಡೀ ಪ್ರಪಂಚ ಇವತ್ತು ನಮ್ಮ ಭಾರತದ ಕಡೆ ತಿರುಗಿ ನೋಡುತ್ತೆ ಅಂದರೆ ದಟ್ ಈಸ್ ಬಿಕಾಸ್ ಆಫ್ ಚಂದ್ರಯಾನ್ 3. ಚಂದ್ರಯಾನ್ 3 ಅದು ಒಂದು, ಸೆಕೆಂಡ್ ಏನಪ್ಪ ಅಂದರೆ ಅಟ್ಲೀಸ್ಟ್ ನಮ್ಮ ಇಂಡಿಯಾದಲ್ಲೇ ಪ್ರತಿ ಮೂಲೆ ಮೂಲೆಗೂ ಕೂಡ ಇಸ್ರೋ ಅನ್ನುವಂಥದ್ದು ಏನು ಅನ್ನೋದು ಈ ಒಂದು ಮಿಷನಿಂದ ಗೊತ್ತಾಗಿದೆ. ನಾನು 2011 ರಾಯಲ್ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಬ್ಯಾಚ್ 2011 ಪಾಸ್ಡ್ ಔಟ್, ಅದಾದಮೇಲೆ ಇಸ್ರೋದಲ್ಲಿ ಜಾಬ್ ಆಯಿತು. ನಮ್ಮಪ್ಪನಿಗೆ ಹೇಳ್ದಪ್ಪ ನನಗೆ ಇಸ್ರೋದಲ್ಲಿ ಜಾಬ್ ಆಯಿತು ಸೆಂಟ್ರಲ್ ಗೌರ್ಮೆಂಟ್ ಅಂತ. ನಮ್ಮಪ್ಪ ಎಲ್ಲ ಸಂಬಂಧಿಕರಿಗೂ ನಮ್ಮ ಮಗನಿಗೆ ಜಾಬ್ ಆಯಿತು ಅಂತಪ್ಪ ಇಸ್ರೋದಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಅಂತ. ಎಷ್ಟೋ ಜನಗಳಿಗೆ ಇಸ್ರೋ ಅನ್ನೋದೇ ಗೊತ್ತಿಲ್ಲ. ಅವರು ಏ ವಿಪ್ರೋ ಗಣಯ ನೀನು ಕನ್ಫ್ಯೂಸ್ ಮಾಡ್ಕೊಂಡಿದ್ಯಾ, ಅದು ಇಸ್ರೋ ಅಲ್ಲ, ಅದು ಪ್ರೈವೇಟು, ನೀನೊಂದ್ಸರಿ ಕನ್ಫರ್ಮ್ ಮಾಡ್ಕೊ ನಿಮ್ಮದನ್ನು.
ನಮ್ಮಪ್ಪ ಬಂದನ್ನು ಕೇಳಿದ್ರು, ಏನು ಇಸ್ರೋ ಗೌರ್ಮೆಂಟ್ ಹೊಂದಿ ಅನ್ನೋದ್ರೆ ಅದು ವಿಪ್ರೋ ಪ್ರೈವೇಟ್ ಅಂತೆ ಅಂತ. ನಾನು ಹೇಳಿದೆ, ಅಪ್ಪ ಇನ್ಮೇಲೆ ನಾವು ಕೆಲಸ ಮಾಡು, ಯಾರೇ ಕೇಳಿದ್ರು ಇಸ್ರೋ ಜೊತೆಗೆ ರಾಕೆಟ್ ಹಾರಿಸ್ತಾರಲ್ಲ ಆ ಕಂಪ್ನಿ ಅಂತ ಹೇಳ್ಬಿಡು, ಅಟ್ಲೀಸ್ಟ್ ಅವ್ರಿಂದ ಅವ್ರು ಗೊತ್ತಾಗುತ್ತೆ ಅನ್ನೋ ಒಂದು ಭಾವನೆ. ಏನಕ್ಕೆ ಅಂದರೆ ಅದು ಅವ್ರು ತಪ್ಪು ಅನ್ನೋದಕ್ಕಿಂತ ಹೆಚ್ಚಾಗಿ ಇನ್ನು ಸ್ಪೇಸ್ ಪ್ರೋಗ್ರಾಮ್ ಬಗ್ಗೆ ತುಂಬ ಜನಗಳಿಗೆ ತಿಳುವಳಿಕೆ, ಮತ್ತು ತುಂಬ ಮೂಲೆ ಮೂಲೆಗಳಿಗೆ, ಓನ್ಲಿ ನಗರ ಪ್ರದೇಶ ಜನಗಳಿಗೆ ಮಾತ್ರ ಗೊತ್ತು ಸ್ಪೇಸ್ ಅಂದ್ರೇನು ಇಸ್ರೋ ಅಂದ್ರೇನು ಅಂತ, ಬಟ್ ಹಳ್ಳಿ ಹಳ್ಳಿಗಳಿಗೆ ಗೊತ್ತಿರಲಿಲ್ಲ. ಬಟ್ ಇವತ್ತು ಈ ಚಂದ್ರಯಾನದಿಂದ ಅಟ್ಲೀಸ್ಟ್ ಪ್ರತಿಯೊಬ್ಬರಿಗೂ ಕೂಡ ಇಸ್ರೋ ಬಗ್ಗೆ ಗೊತ್ತಾಗಿದೆ ಅಂದರೆ ವಿ ಆರ್ ಸೋ ಪ್ರೌಡ್ ಆ್ಯಂಡ್ ವಿ ಆರ್ ಸೋ ಹ್ಯಾಪಿ ಫಾರ್ ದಿಸ್. ಸೊ ಅದಾದಮೇಲೆ ಏನು ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೆ, ಎಲ್ಲ ಆಲ್ಮೋಸ್ಟ್ಲಿ ಕವರ್ ಆಗಿದೆ. ಕ್ರಿಸ್ಟಿನ್ ಐ ಗೋ ಒನ್ ಬೈ ಒನ್. ಸೊ ನಿಮ್ಗಳಿಗೆ ವರ್ಲ್ಡ್ ಸ್ಪೇಸ್ ವೀಕ್ ಪ್ರೋಗ್ರಾಮ್ ಅಂತ ಗೊತ್ತಿದ್ಯಾ? ಎಷ್ಟು ಜನ ಗೊತ್ತಿದ್ದೀರಿ ವರ್ಲ್ಡ್ ಸ್ಪೇಸ್ ವೀಕ್ ಪ್ರೋಗ್ರಾಮ್ ಬಗ್ಗೆ? ಎಸ್, ಅದಕ್ಕೆ ನಾನು ಇಲ್ಲಿ ಹೇಳ್ತಿರೋದು. ಅದು ಒಂದು ಪ್ರೋಗ್ರಾಮ್ ಏನಂದರೆ ಅದು ಇಂಟರ್ನ್ಯಾಷನಲ್ ಫೆಸ್ಟಿವಲ್ ಆಫ್ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ, ಅಂದರೆ ಪ್ರತಿ ದೇಶನೂ ಕೂಡ ಸೈನ್ಸ್ ಬಗ್ಗೆ ಸೆಲೆಬ್ರೇಟ್ ಮಾಡುವಂಥ ಒಂದು ಫೆಸ್ಟಿವಲ್. ಅದು ಸ್ಟಾರ್ಟ್ ಆಗೋದು October 4th ಆ್ಯಂಡ್ ಎಂಡ್ ಆಗೋದು October 10th. ಅಂದರೆ ಇವತ್ತು ವಿ ಆರ್ ಇನ್ ವರ್ಲ್ಡ್ ಸ್ಪೇಸ್ ವೀಕ್ ಪ್ರೋಗ್ರಾಮ್. ಸೊ ಅದರ ಮೈನ್ ಉದ್ದೇಶ ಏನಪ್ಪ ಅಂದರೆ ಪ್ರತಿ ಹಳ್ಳಿ ಹಳ್ಳಿಗಳಿಗೆ ಹೋಗಿ ಸ್ಕೂಲ್ ಮಕ್ಕಳುಗಳಿಗೆ ಸ್ಪೇಸ್ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡುವಂಥದ್ದು. ಅದು ಮಾಡ್ತಿದ್ದಾರೆ, ಬಹುಶಃ ನೆಕ್ಸ್ಟ್ ಇನ್ನೊಂದು ಕಪಲ್ ಆಫ್ ಇಯರ್ಸ್ಗಳಲ್ಲಿ ನಿಮ್ಮ ಏರಿಯಾಗಳಿಗೂ ಬಂದಾಗ ನಿಮಗೂ ಕೂಡ ಗೊತ್ತಾಗುತ್ತೆ ವಾಟ್ ಈಸ್ ಸ್ಪೇಸ್ ಇನ್ ಡೆವಲಪ್ಮೆಂಟ್. ಸೊ ಅದಾದಮೇಲೆ ನೆಕ್ಸ್ಟ್ ಇನ್ನು ನನ್ನ ಬಗ್ಗೆ ಹೇಳಬೇಕು ಅಂದರೆ, ಅಲ್ಲ ಅದಕ್ಕಿಂತ ಮುಂಚೆ ನಮ್ಮ ಕಾಲೇಜ್ ಬಗ್ಗೆ ಹೇಳಬೇಕು ಅಂದರೆ ಕಾಲೇಜ್ ಬಗ್ಗೆ ನನ್ನ ಬಗ್ಗೆ ಹೇಳ್ತಾ ಹೇಳ್ತಾ ಬಂದ್ಬಿಡ್ತೇವೆ ಆಮೇಲೆ ಕಾಲೇಜಿಗೆ ಕವರ್ ಆಗಿಬಿಡುತ್ತೆ. ಸೊ ನನ್ನ ಬಗ್ಗೆ ನಮ್ಮ ಪವನ್ ಸರ್ ತುಂಬ ಅದ್ಭುತವಾಗಿ ಹೇಳಿದ್ದಾರೆ. ಸೊ ನಾನೆಲ್ಲ ಎಲ್ಲಿ ಓದಿದ್ದು ಏನು ಮಾಡಿದ್ದು ಅಂತ ಅಲ್ಲಿ ಜಾಸ್ತಿ ನನ್ನ ಟೈಮ್ ಟ್ರ್ಯಾಕ್ ಮಾಡಲಿಕ್ಕೆ ಇಷ್ಟಪಡಲ್ಲ. ನಾನು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಹೇಗೆ ತೊಗೊಂಡೆ ಅಂತ ಕೇಳಕ್ಕೆ ಇಷ್ಟಪಡ್ತೀನಿ. 10th ಮುಗೀತು, 92%. ಅದಾದಮೇಲೆ ಏನು ಮಾಡಬೇಕು ಅಂತ ಗೊತ್ತಿರಲಿಲ್ಲ, ಯಾಕೆಂದರೆ ನನ್ನದು ಬಂದು ಹಳ್ಳಿ ಬ್ಯಾಕ್ಗ್ರೌಂಡು, ನನ್ನ ಸರೌಂಡಿಂಗಲ್ಲಿ ಯಾರು ನಮಗೆ ಗೈಡ್ ಮಾಡೋರು ಇರಲಿಲ್ಲ. ಸೊ ನಮ್ಮ ಅಕ್ಕ ಅಲ್ಲಿ ನಮ್ಮ ಊರಲ್ಲಿ ಒಂದು ಸ್ಟೆಬಿಲೈಸರ್ ಜೋಡಣೆ ಮಾಡುವಂಥ ಕಂಪ್ನಿ, ಅಸೆಂಬ್ಲಿ ಮಾಡುವಂಥ ಒಂದು ಸ್ಮಾಲ್ ಯೂನಿಟ್ ಇದೆ, ಅಲ್ಲಿಗೆ ಒಬ್ಬರು ಡಿಪ್ಲೊಮೋ ಇನ್ ಎಲೆಕ್ಟ್ರಾನಿಕ್ಸ್ ಇಂಜಿನಿಯರಿಂಗ್ ಮಾಡಿರೋರು ಒಬ್ಬರು ನಾಗರಾಜ್ ಸರ್ ಅಂತೇಳಿ ಅವರಲ್ಲಿ ಕೆಲಸ ಮಾಡ್ತಿದ್ರು. ಅವರು ಒಂದಿನ ನಮ್ಮ ಮನೆಗೆ ಊಟಕ್ಕೆ ಬಂದಿದ್ದರು. ಅವಾಗ ಕೇಳಿದ್ರು ಏನಪ್ಪ ಮಾಡ್ತಿದ್ಯಾ ಅಂತ, ಈಗ ತಾನೇ ನಂದು 10th ಪಾಸ್ ಔಟ್ ಆಗಿದೆ, ಎಷ್ಟು ಪರ್ಸೆಂಟೇಜ್? 92% ಅಂತ ಹೇಳಿ. ಸರಿ ನೆಕ್ಸ್ಟ್ ಏನು ಮಾಡಬೇಕು ಅಂದ್ಕೊಂಡು ನಾನು ಹೇಳಿದ್ದು, ನೆಕ್ಸ್ಟ್ ನನಗೆ ಗೊತ್ತಿದೆ PUC ಸೈನ್ಸ್ ಆರ್ಟ್ಸ್ ಕಾಮರ್ಸ್. ಅವರಿಲ್ಲಪ್ಪ ಡಿಪ್ಲೊಮೋ ಅನ್ನೋಂಥ ಕೋರ್ಸ್ ಇದೆ ನೀನು ಮಾಡು. ನಾನು ಫಸ್ಟ್ ಕೇಳಿದ್ರೆ ಕನ್ನಡ ಮೀಡಿಯಮ್ ಇಂಗ್ಲೀಷ್ ಮೀಡಿಯಮ್, ಯಾಕೆ ನಾನು 1ರಿಂದ 10ನೇ ತರಗತಿ ಓದಿದ್ದು ಕನ್ನಡ ಮೀಡಿಯಂ. ಅವರಂದ್ರು ಇಂಗ್ಲೀಷ್ ಮೀಡಿಯಮ್, ಬಟ್ ನೀನು ಸ್ಟಿಲ್ ಯು ಕ್ಯಾನ್ ಡೂ ಇಟ್ ಅಂತ. ನಾನು ಇಲ್ಲ ಸರ್, ನನಗೆ ಬೆಸ್ಟ್ ಆರ್ಟ್ಸ್ ತೊಗೊಂಡ್ಬಿಡ್ತೀನಿ, ಅದು ರಾಮ ಮುಗಿಸ್ಬೋದು ಎಲ್ಲ, ಸುಮ್ಮನೆ ಇಂಗ್ಲೀಷ್ ಮೀಡಿಯಮ್ ಕೂಡ ಬೇಡ. ಅವರು ಇಲ್ಲಮ್ಮ ನೀನು ಮಾಡಲೇಬೇಕು, ನಿನ್ನಲ್ಲಿ ಆ ಎನರ್ಜಿ ಇದೆ ನನಗೆ ಅನಿಸುತ್ತೆ ಅಂತೇಳಿ ಮೈಸೂರು CPC ಪಾಲಿಟೆಕ್ನಿಕ್ ಕಾಲೇಜ್ಗೆ ಹೋಗಿ ಅವರೇ ಅಪ್ಲಿಕೇಶನ್ ತೊಗೊಂಬಂದು ಅಪ್ಲಿಕೇಶನ್ ಹಾಕಿ ಕೊಟ್ಟರು. ಹೋದ್ವಿ ನಾನು ನಮ್ಮಪ್ಪ ಕೌನ್ಸೆಲಿಂಗ್ಗೆ. ಅಲ್ಲಿ ಕೌನ್ಸೆಲಿಂಗ್ ಹೋದರೆ ಶಾಕಿಂಗ್ ನ್ಯೂಸ್ ಏನಂದರೆ, ಡಿಪ್ಲೊಮೋ ಅಂತ ಗೊತ್ತಿತ್ತು ಬಟ್ ಅದ್ರಲ್ಲಿ ಮೆಕ್ಯಾನಿಕಲ್ ಎಲೆಕ್ಟ್ರಿಕಲ್ ಸಿವಿಲ್ ಇರುತ್ತೆ ಅಂತ ಗೊತ್ತಿರಲಿಲ್ಲ. ಅಲ್ಲಿ ಹೋಗಿ ಕೌನ್ಸೆಲಿಂಗಲ್ಲಿ ನಿಂತಿದ್ದೀನಿ, ಅವ್ರು ಕೇಳಿದ್ರು ಯಾವ ಬ್ರ್ಯಾಂಚ್ ಬೇಕಪ್ಪ ಅಂತ. ಸರ್ ನನಗೆ ಡಿಪ್ಲೊಮೋ ಬ್ರೇಕ್. ಏ ಡಿಪ್ಲೊಮೋದಲ್ಲಿ ಯಾವ ಬ್ರ್ಯಾಂಚ್ ಬೇಕಪ್ಪ? ಮೆಕ್ಯಾನಿಕಲ್ ಸಿವಿಲ್ ಎಲೆಕ್ಟ್ರಿಕಲ್ ಕಂಪ್ಯೂಟರ್ ಸೈನ್ಸ್ ಅಂದರು. ಸರ್ ನೀವು ಫಸ್ಟ್ ಹೇಳಿದ್ರಲ್ಲ ಅದನ್ನೇ ಕೊಟ್ಬಿಡಿ ಸರ್ ನನಗೆ. ಸಿ ದಟ್ ಈಸ್ ಹೌ ಐ ಗಾಟ್ ಇನ್ ಟು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಫೀಲ್ಡ್. ಬಟ್ ಟುಡೇ ಐ ಪ್ರೌಡ್ಲಿ ಸೇ ದಟ್ ಐ ಗಾಟ್ ದ ಬೆಸ್ಟ್ ಬ್ರ್ಯಾಂಚ್. ಏನಕ್ಕೆ ಅಂದರೆ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಓದ್ತಾ ಹೋಗ್ತಾ ನನಗೆ ಅರ್ಥ ಆಯಿತು, ನಮ್ಮ ಸರೌಂಡಿಂಗಲ್ಲಿ ಇರೋದನ್ನು ನೀವು ಕನೆಕ್ಟ್ ಮಾಡ್ತಾ ಹೋಗ್ತಿದ್ರೆ ಸೈನ್ಸ್ ಜೊತೆ ಯು ವಿಲ್ ಲವ್ ಇಟ್. ಅಷ್ಟು ತುಂಬ ಚೆನ್ನಾಗಿರುತ್ತೆ. ಏಕೆಂದರೆ ನಾನು ಬೇರೆ ಬ್ರ್ಯಾಂಚ್ಗಳನ್ನ ಡಿಗ್ರೇಡ್ ಮಾಡ್ತಿಲ್ಲ, ಬಟ್ ಐ ಆಮ್ ಟ್ರೈಂಗ್ ಟು ಎಕ್ಸಸೈಸ್ ಮೈ ಬ್ರಾಂಚ್. ಏನಕ್ಕೆ ಅಂದರೆ ನೀವು ದಿನನಿತ್ಯ ಕಣ್ಣಾರೆ ನೋಡುವಂಥದ್ದು ನಿಮಗೆ. ಸೊ ಯು ಕ್ಯಾನ್ ಈಸಿಲಿ ಕನೆಕ್ಟ್ ಇಟ್ ಆ್ಯಂಡ್ ನಿಮ್ಮದನ್ನು ಯು ಕ್ಯಾನ್ ಅಡ್ವಾನ್ಸ್, ನಿಮಗೆ ಅದನ್ನು ಇಂಪ್ಲಿಮೆಂಟ್ ಮಾಡಿ ಇನ್ನೂ ಫರ್ದರ್ ಡೆವಲಪ್ ಮಾಡೋಕ್ಕೆ ನಿಮ್ಗೆ ಕಣ್ಣು ಮುಂದೆ ಇರುವಂಥದ್ದು. ಸೊ ಹಾಗಾಗಿ ಐ ಗಾಟ್ ದ ಬೆಸ್ಟ್. ಅದಾದಮೇಲೆ ಡಿಪ್ಲೊಮೋ ಮುಗೀತು, ಪ್ಲೇಸ್ಮೆಂಟ್ ಆಯಿತು, 15,000 ರೂಪಾಯಿ ಸಂಬಳ ಕೆಲಸ ಸಿಕ್ತು. ಸೊ ನಾನು ನಮ್ಮಪ್ಪ ಇಬ್ಬರು ಹ್ಯಾಪಿ, ಬಿಡಪ್ಪ 15,000 ರೂಪಾಯಿ ಸಂಬಳ ಕೆಲಸ ಸಿಕ್ಕಿದೆ, ಸೊ ಹೋಗ್ಬಿಡ ನಮ್ಮಪ್ಪ ಆಯ್ತಪ್ಪ ಹೋಗ್ಬೇಡ ಬಿಡಪ್ಪ ಅಂತ. ಬಟ್ ನಮ್ಮ ಬಾಬ ಏ ಇಲ್ಲ ಇಂಜಿನಿಯರಿಂಗ್ ಮಾಡಬೇಕು ನೀನು. ನಾನು ಅವತ್ತಿನ ಪರಿಸ್ಥಿತಿಗೆ ನಮಗೆ ಇಂಜಿನಿಯರಿಂಗ್ ಮಾಡೋದು ಭಾರಿ ಕಷ್ಟ ಆಯಿತು. ಸೊ 15,000 ಸಂಬಳ ಸಿಕ್ಕಿದೆ ಹೋಗ್ಬೇಡ ಅಂತ. ಬಟ್ ನಮ್ಮಪ್ಪಾಜಿ ಇಲ್ಲ ನೀನು ಆಯಿತು ಮಾಡು ಮಾಡೋಣ ಟ್ರೈ ಮಾಡೋಣ ಅಂತ ಹೇಳಿದ್ರು. ಅವತ್ತು ಈ ಸಂದರ್ಭದಲ್ಲಿ ನಾನು ಶಕ್ತಿಗೌಡನ ಏನಕ್ಕೆ ನಾನು ನೆನೆಸ್ಕೊಬೇಕು ಅಂದರೆ, ಅವತ್ತು PS ಕಾಲೇಜು ಮಂಡ್ಯ ಇರಲಿಲ್ಲ ಅಂತಿದ್ರೆ ಬಹುಶಃ ನಾನು ಇಂಜಿನಿಯರಿಂಗ್ ಮಾಡ್ತಿರಲಿಲ್ಲ. ಏನಕ್ಕೆ ಅಂದರೆ ನನ್ನದು CET ಒಳ್ಳೆಯ ರ್ಯಾಂಕ್ ಇದ್ದರೂ ಕೂಡ, ಒಳ್ಳೆ ಕಡೆ ನನಗೆ ಕಾಲೇಜ್ಗಳು ಅಪರ್ಚುನಿಟಿ ಇದ್ದರೂ ಕೂಡ ನಾನು ಬೆಂಗಳೂರು ಮೈಸೂರಲ್ಲಿ ಓದುವಷ್ಟು ನಮ್ಮ ಮನೆಯಲ್ಲಿ ವಾತಾವರಣ ಇರಲಿಲ್ಲ.
ಬಂದಿದ್ರೆ ಅದು ಗೌರ್ಮೆಂಟ್ ಕಾಲೇಜು ಇರಲಿಲ್ಲ, ಇವಾಗೆಲ್ಲ ಗೌರ್ಮೆಂಟಲ್ಲಿ ಬಂದಿದೆ. ಅವಾಗ ನಮ್ಗೆ ಇದ್ದಿದ್ದೆ ನಮ್ಮ ಪಿ ಎಸ್ ಕಾಲೇಜ್ ಮುಂದೆ. ಸೊ ಪಿ ಎಸ್ ಕಾಲೇಜಿಗೆ ಜಾಯಿನ್ ಆಗಿ ಅವರಿಂದ ಅಟ್ಲೀಸ್ಟ್ ಇವತ್ತು ಓದಿ ನಾನು ಇವಾಗ ಈ ಸ್ಥಾನದಲ್ಲಿ ನಿಂತಿದ್ದೇನೆ ಅಂದರೆ ಐ ಆಮ್ ವೆರಿ, ನನ್ನ ತುಂಬ ಧನ್ಯವಾದಗಳನ್ನ ಪೀಪಲ್ಸ್ ಎಜುಕೇಷನ್ ಟ್ರಸ್ಟ್ಗೆ ನಾನು ದಯವಿಟ್ಟು ಹೇಳಲೇಬೇಕು ಸರ್. ಅದಾದಮೇಲೆ ನೆಕ್ಸ್ಟು ಮಜಾ ಅಂದರೆ ನಾನು ಓದಿದ್ದು ಗೌರ್ಮೆಂಟ್ ಸ್ಕೂಲಲ್ಲಿ, ಗೌರ್ಮೆಂಟ್ ಕಾಲೇಜಲ್ಲಿ ಫಸ್ಟು ಟೈಮ್ ಪಿ ಎಸ್ ಎಸ್ ಜಾಯ್ನ್ ಆಗಿಬಿಟ್ಟೆ. ನೋಡ್ತೀನಿ ಅದ್ಭುತವಾದ ಕ್ಯಾಂಪಸ್. ಇನ್ಫ್ಯಾಕ್ಟ್ ರೂರಲ್ ಬ್ಯಾಕ್ಗ್ರೌಂಡಿಂದ ಬಂದಿರೋ ನನಗೆ ಲಾಂಗ್ ಎಲ್ಲ ನೋಡಿರಲಿಲ್ಲ, ಅಯ್ಯೋ ಎಷ್ಟು ಚೆನ್ನಾಗಿದೆ ಈ ಕಾಲೇಜಲ್ಲಿ ನಾನು ಓದ್ತೀನಲ್ಲ ಅಂತಾರೆ. ಅವತ್ತು ನಮ್ಮ ಹತ್ರ ಸ್ಮಾರ್ಟ್ಫೋನ್ ಇರಲಿಲ್ಲ, ಬಹುಶಃ ಹಿಂದಿದ್ರಲ್ಲ ಇಟ್ಕೊಂತಿದ್ದೆ ನಾನು, ಅದಕ್ಕೆ 110 ಅದ್ರ ಫೋಟೋ ತಗೊಳಕ್ಕೂ ಆಗ್ತಿರ್ಲಿಲ್ಲ. ಬಟ್ ಎಷ್ಟು ಖುಷಿಯಾಗಿ ನಾವು ಈ ಕ್ಯಾಂಪಸಲ್ಲಿ ಮಾಡ್ತೀವಿ ಅಂದರೆ ಅಂಥ ಗಾತ್ರ ಅದ್ಭುತವಾದ ಒಂದು ಕಾಲೇಜನ್ನು ನಿರ್ಮಾಣ ಮಾಡಿದ್ದಾರೆ. ಸೊ ಅದನ್ನು ಇವತ್ತುವರೆಗೂ ಇನ್ನೂ ಬೆಟರ್ ಇಂಪ್ರೂವ್ಮೆಂಟ್ ಮಾಡಿ ತುಂಬ ಅದ್ಭುತವಾಗಿ ವ್ಯವಸ್ಥಿತವಾಗಿ ನಡ್ಸ್ಕೊಂಡು ಬರ್ತಿದ್ದಾರೆ ನಮ್ಮ ವಿಜಯಾನಂದ ಸರ್. ಸರ್ ತುಂಬ ಧನ್ಯವಾದಗಳು ಸರ್, ನಿಮ್ಮಂಥ ಟ್ರಸ್ಟ್ ಮಾಡಿದ್ರೆ ನನ್ನಂಥ ಬೆಳಮಕ್ಕಳು ಓದಿ ಇವತ್ತು ಒಂದು ಏನೋ ನೀವೆಲ್ಲ ಹೇಳೋಕೆ ಒಂದು ಸಾಧನೆ ಮಾಡ್ಬೋದು ಸರ್. ಸೊ ಫೈನಲಿ ನನ್ನ ಇನ್ಸ್ಪೈರ್ ಮಾಡೋಕ್ಕೆ ಹೇಳಿದ್ದಾರೆ. ಸೊ ಪ್ರಾಬಬಲಿ ನನ್ನ ಸ್ಟೋರಿ ಕೇಳಿ ಬಿಟ್ಟು ಇನ್ಸ್ಪೈರ್ ಆಗಿರ್ತಾರೆ ಅಂದ್ಕೊಂಡಿದ್ದೀನಿ. ಏನಕ್ಕೆಂದರೆ ನಾನು ಕನ್ನಡ ಮೀಡಿಯಮ್ನಿಂದ ಬಂದವನು, ಡಿಪ್ಲೊಮೊ ಮಾಡಿದೆ ಅಂತ ಹೇಳಿದೆ, ಅದು ಇಂಗ್ಲೀಷ್ ಮೀಡಿಯಮ್. ಸೊ ನಮ್ಮನೇಲಿ ಒಂದು 25 ಗುರಿಗಳಿದ್ದಾರೆ ನಮ್ಮ ಹತ್ರ. ಸೊ ಗುರಿ ಮೆಸೇಜ್ ಹೋಗ್ತಾ ಇದೆ, ಪ್ರತಿ ವೀಕೆಂಡಲ್ಲೂ ಹೋಗ್ತಿದ್ದೆ ಮತ್ತು ರಜೆಗಳಲ್ಲಿ ಅದೇ ಫಿಕ್ಸು. ನನಗೆ 1ನೇ ಕ್ಲಾಸಲ್ಲಿ ಟಾಪರ್ ಆಗಿದೆ ಅಂತೇಳಿ ಒಂದು ಡಿ ಕೆ ಕಾಲೇಜು ಡಿಕ್ಷನರಿ ಕೊಟ್ಟಿದ್ದರು, ಕನ್ನಡ ಟು ಇಂಗ್ಲೀಷ್ ಡಿಕ್ಷನರಿ. ಸೊ ನಾನು ಗುರಿ ಮೆಸೇಜ್ ಹೋದಾಗ ಆ ಡಿಕ್ಷನರಿ ತಗೊಂಡು ಹೋಗ್ತಿದ್ದೆ, ದಿನಕ್ಕೆ ಒಂದು 20 ಪದಗಳು ಇಂಗ್ಲೀಷ್. ಏನಕ್ಕೆಂದರೆ ಅವ್ರು ಕುತ್ಕೊಂಡಿರೋರು ಹಾರಿಜಾಂಟಲ್ ಒಟ್ಟಿಗೆ ಗೊತ್ತಾಗಬೇಕಲ್ಲ. ಏನು ಗೊತ್ತಾಗಲ್ಲ, ನಾವೆಲ್ಲ ಓದಿರೋ ತ್ರಿಭುಜ, ಆಯತ, ಚೌಕ, ಎಷ್ಟು ಜನ ಗೊತ್ತಿಲ್ಲ ಈ ತ್ರಿಭುಜ, ವೃತ್ತ, ಆಯಕ, ಚೌಕ. ಏಕೆಂದರೆ ಆಲ್ಮೋಸ್ಟ್ ಎಲ್ಲ ಇಂಗ್ಲೀಷ್ ಮೀಡಿಯಮಲ್ಲಿ ಓದಿರ್ತೀರ. ಸೊ ನಮ್ಮಂಥ ಕನ್ನಡ ಮೀಡಿಯಮ್ ಓದಿರೋ ಗೊತ್ತು, ಅದು ಟ್ರಾನ್ಸ್ಲೇಟ್ ಮಾಡೋದು ಎಷ್ಟು ಇರುತ್ತೆ ಅಂತ. ಸೊ ಆ ಥರ ಎಲ್ಲ ಲೈಫ್ ಮಾಡಿ ನಾನು ಏನಕ್ಕೆ ಹೇಳ್ತಿದ್ದೀನಿ ಅಂದರೆ, ನಾನಿಲ್ಲಿ ಓದಲಿಕ್ಕೆ ನಾನು ಹೇಳ್ತಿಲ್ಲ, ಆ ಥರ ಫೆಸಿಲಿಟಿ ಇದ್ದಾಗಲೇ ಏನೂ ಇಲ್ದಲೇ ಒಂದು ಮಾಡಿ ಅಂತ ಇಸ್ರೋ ಅಂತ ಸಂಸ್ಥೆ ನಾನು ರೀಚ್ ಆಗಿದ್ದೀನಿ ಅಂದರೆ, ಇವತ್ತು ನಿಮ್ಮೆಲ್ಲರೂ ಕೈಯಲ್ಲಿ ಸ್ಮಾರ್ಟ್ ಫೋನ್ ಇದೆ, ಯು ಹ್ಯಾವ್ ಬೆಟರ್ ಸಿಸ್ಟಮ್ ಇನ್ ಯುವರ್ ಹ್ಯಾಂಡ್. ಸೊ ಅದನ್ನು ಒಳ್ಳೆ ರೀತಿಯಲ್ಲಿ ಉಪಯೋಗ ಮಾಡಿಕೊಂಡ್ರೆ ಯು ಕ್ಯಾನ್ ಡೂ ಮಚ್ ಬೆಟರ್ ದ್ಯಾನ್ ಅಸ್. ಸೊ ಹಾಗಾಗಿ ನಿಮ್ಮ ರೆಸ್ಪಾನ್ಸಿಬಿಲಿಟಿಗಳನ್ನ ನೀವು ಅರ್ಥ ಮಾಡಿಕೊಡಿ. ಕಾಲೇಜ್ ಲೈಫ್ ಅಂದರೆ ಆಬ್ವಿಯಸ್ಲಿ ಎಂಜಾಯ್ ಮಾಡ್ತೀರಾ, ಏಕೆಂದರೆ ಕಾಲೇಜ್ ಲೈಫ್ ಇಸ್ ಎ ಗೋಲ್ಡನ್ ಲೈಫ್. ಸೊ ಅದ್ರ ಜೊತೆಗೆ ನಿಮ್ಮ ರೆಸ್ಪಾನ್ಸಿಬಿಲಿಟಿ ಅರ್ಥ ಮಾಡ್ಕೊಳ್ಳಿ, ನಿಮ್ಮ ನಂಬಿ ನಿಮ್ಮ ಅಪ್ಪ ಅಮ್ಮ ಇಲ್ಲಿ ಕಳಿಸಿದ್ದಾರೆ, ದಯವಿಟ್ಟು ಅವ್ರಿಗೆ ಮೋಸ ಮಾಡಬೇಡಿ. ಕಷ್ಟ ಬಿದ್ದು ಓದಿ, ಕಷ್ಟ ಬಿದ್ದು ಓದಿದ್ರೆ ನೀವು ಒಳ್ಳೆ ಪೊಸಿಷನ್ಗೆ ಹೋಗ್ತೀರಾ. ಮತ್ತು ಇವಾಗಲಿಂದ ಯು ಡಿಸೈಡ್ ಯುವರ್ ಸೆಲ್ಫ್ ಎಲ್ಲಿಗೆ ಹೋಗಬೇಕು, ಏಕೆಂದರೆ ನಿಮ್ಗೆ ಆಲ್ರೆಡಿ ಡಿಸೈಡ್ ಆಗಿರುತ್ತೆ. ನಮಗೇನು ಗೊತ್ತಿರಲಿ ಎಲ್ಲಿ ಹೋಗ್ಬೇಕು ಅಂತ, ಐ ಜಸ್ಟ್ ಮೂವ್ ವಿತ್ ದ ಫ್ಲೋ. ಬಟ್ ನೀವು ಆಲ್ರೆಡಿ ಡಿಸೈಡ್ ಮಾಡಿರ್ತೀರಾ ಅಡ್ಮಿನ್ ಹೋಗ್ಬೇಕಾ ಅಥವಾ ಅಡ್ಮಿನಿಸ್ಟ್ರೇಟಿವ್ ಮೀನ್ಸ್ ಕೆ ಎಸ್ ಐ ಎಸ್ ಆಫೀಸರ್ ಆಗಬೇಕಾ ಅಥವಾ ಟೆಕ್ನಿಕಲ್. ಸೊ ಡಿಸೈಡ್ ಮಾಡ್ಕೊಳ್ಳಿ ಇವಾಗಲಿಂದನೇ. ಸೊ ಪ್ರತಿ ಸೆಮಿಸ್ಟರ್ಲ್ಲೂ ಕೂಡ ಪ್ರತಿ ದಿನವೂ ಕೂಡ ಅಟ್ಲೀಸ್ಟ್ ಒಂದು ಹಾಫ್ ಆನ್ ಅವರ್ ಸ್ಪೆಂಡ್ ಮಾಡಿಬಿಟ್ರೆ ನೀವು 4 ಇಂಜಿನಿಯರಿಂಗ್ ಮುಂದೆ ಆಚೆ ಬರೋದ್ರೊಳಗಡೆ, ಸೊ ಯು ವಿಲ್ ಹ್ಯಾವ್ ಸಫಿಷಿಯಂಟ್ ನಾಲೆಜ್, ಸೊ ಯು ಕ್ಯಾನ್ ಕ್ಲಿಯರ್ ಎನಿ ಎಕ್ಸಾಮ್. ಸೊ ಹಾಗಾಗಿ ಬಿ ರೆಸ್ಪಾನ್ಸಿಬಲ್, ನಿಮ್ಮ ಅಪ್ಪ ಅಮ್ಮನಿಗೆ ಡಿಸಪಾಯಿಂಟ್ ಮಾಡಬೇಡಿ, ಚೆನ್ನಾಗಿ ಓದಿ. ಮತ್ತು ಇನ್ನೊಂದು ವಿಷಯ ನಾನು ಇಲ್ಲಿ ಮಿಸ್ ಮಾಡಲೇಬಾರ್ದು, ನಮ್ಮ ಕಾಲೇಜ್ ಇಸ್ ದ ಬೆಸ್ಟ್ ಫಾರ್ ಸ್ಪೋರ್ಟ್ಸ್ ಫೆಸಿಲಿಟಿ, ಎಷ್ಟು ಅದ್ಭುತವಾಗಿದೆ, ದಯವಿಟ್ಟು ಎಲ್ಲರೂ ಯುಟಿಲೈಸ್ ಮಾಡ್ಕೊಳ್ಳಿ. ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ, ನಾನು ಇದ್ದಾಗ ನಾನು ಇಲ್ಲಿ ಆ್ಯಕ್ಚುಲಿ ಎಕ್ಸ್ ಖೋಖೋ ಪ್ಲೇಯರ್, 4 ಈ ನಮ್ಮ ಮಂಡ್ಯ ಕಾಲೇಜ್ಗೆ ನಾವು ಮೆಡಲ್ ತೊಗೊಂಬಂದಿದ್ದೀನಿ. ಐ ಆಮ್ ಸೋ ಹ್ಯಾಪಿ ಟು ಸೇ ದಟ್. ನೀವು ಕೂಡ ಸ್ಪೋರ್ಟ್ಸ್ ಜಾಯ್ನ್ ಆಗಿ ಏನೇನು ಅಂದರೆ ಸ್ಪೋರ್ಟ್ಸ್ ಏನು ಚೆನ್ನಾಗಿ ಬೇಕು ಅಂದರೆ ಯು ವಿಲ್ ಬಿ ಮೋರ್ ಡಿಸಿಪ್ಲಿನ್, ನಿಮಗೆ ಗೊತ್ತಿಲ್ಲದಂಗೆ ನಿಮಗೆ ಡಿಸಿಪ್ಲಿನ್ ಲೈಫ್ ಬಂದ್ಬಿಡುತ್ತೆ. ಮತ್ತು ಯು ವಿಲ್ ಲರ್ನ್ ಹೌ ಟು ಫೇಸ್ ದ ಫೇಲ್ಯೂರ್. ಸೊ ಹಾಗಾಗಿ ಸ್ಪೋರ್ಟ್ಸ್ ಎಲ್ಲ ಚೆನ್ನಾಗಿ ಉಪಯೋಗ ಮಾಡ್ಕೊಳ್ಳಿ, ನೀವು ಕೂಡ ಇನ್ನೂ ಹೆಚ್ಚು ಹೆಚ್ಚು ಮೆಡಲ್ಗಳನ್ನ ತೊಗೊಂಬನ್ನಿ. ಸೊ ಇವತ್ತು ನಾವು 3 ಜನ 4 ಜನ ಇಲ್ಲಿ ಸನ್ಮಾನ ಮಾಡಿಸ್ಕೊಂಡಿದ್ದೀವಿ. ಸೊ ಇನ್ನೊಂದು 10-20 ಜನ ಬಂದರೆ ನಮ್ಮ ಕಾಲೇಜ್ಗೂ ತುಂಬ ಖುಷಿಯಾಗುತ್ತೆ. ಸೊ ನಮ್ಮ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ಗೆ ಆಲ್ರೆಡಿ ಹೇಳಿದ್ದಾರೆ, ಸೊ ದಯವಿಟ್ಟು ಒಂದು ಅರ್ಥ ಮಾಡ್ಕೊಳ್ಳಿ, ಇಟ್ ಕ್ಯಾನ್ ಬಿ ಮೆಕ್ಯಾನಿಕಲ್, ಎಲೆಕ್ಟ್ರಿಕಲ್, ಕಂಪ್ಯೂಟರ್ ಸೈನ್ಸ್, ಯಾವ ಬ್ರ್ಯಾಂಚ್ ನೀವು ತೊಗೊಂಡಿದ್ದೀರಾ ಅದನ್ನು ಅದರಲ್ಲಿ ಫಂಡಮೆಂಟಲ್ಸನ್ನು ಸೀರಿಯಸ್ ಕೂತು ಓದಿ. ಸೊ ಯು ಕ್ಯಾನ್ ಡೂ ವಂಡರ್. ಸೊ ಈ ಒಂದು ವೈದ್ಯಕೀಯನ ನನಗೆ ಇಲ್ಲಿವರೆಗೂ ಬರಲಿಕ್ಕೆ ಕಾರಣರಾಗಿರ್ತಕ್ಕಂಥ ತುಂಬ ಜನಗಳಿದ್ದಾರೆ, ಅಟ್ಲೀಸ್ಟ್ ಎಲ್ರಿಗೂ ಒಂದು ಧನ್ಯವಾದಗಳನ್ನ ಹೇಳಿಕ್ಕೆ ಇಷ್ಟಪಡ್ತೀನಿ. ಫಸ್ಟು ನಮ್ಮಪ್ಪ ತುಂಬ ಕಷ್ಟಪಟ್ಟು ನನಗೆ ಓದಿಸಿದ್ದಾರೆ, ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು. ನೆಕ್ಸ್ಟು ನಮ್ಮ ದೊಡ್ಡಪ್ಪ, ಏಕೆಂದರೆ ನಾನು 5th standard ನಮ್ಮಮ್ಮ ತೀರ್ಕೊಂಡ್ರು. ಸೊ ಹಾಗಾಗಿ ಮನೆ ಜವಾಬ್ದಾರಿ ಅವಳ ಮೇಲೆ ಎಗ್ಲಿ ಬಂತು. ಸೊ ಹಾಗಾಗಿ ಅವಳು ಸ್ಕೂಲ ಬಿಟ್ಟು ಅಮ್ಮನ ಸ್ಥಾನ ತುಂಬಿ ನಮ್ಮನ್ನೆಲ್ಲ ರೈಸ್ ಮಾಡಿದ್ರು. ಅವಳು ಇವತ್ತು ಇಲ್ಲೇ ಬಂದಿಲ್ಲ ಕಾರಣಾಂತರದಿಂದ. ಸೊ ನನ್ನ ಕಡೆಯಿಂದ ಅವಳಿಗೆ ತುಂಬ ಥ್ಯಾಂಕ್ಸ್. ಸೊ ಸೆಕೆಂಡ್ ಅಕ್ಕ ಬಂದಿದ್ದಾರೆ, ಸೊ ಅವಳು ಹೊಸ್ತಿದೆ. ಏಕೆಂದರೆ ನಮ್ಮಪ್ಪನಿಗೆ ಜೊತೆಗೆ ಕೈ ಜೋಡಿಸ್ಬೇಕು ಅಂತೇಳಿ ಅವಳು ಓದನ್ನು ಬಿಟ್ಟು ಕೆಲಸಕ್ಕೆ ಹೋಗಿ ನನ್ನನ್ನು ಕೂಡ ಓದಿಸಿದ್ದಾಳೆ.
ಸೊ ಅವ್ರಿಗೂ ಕೂಡ ಧನ್ಯವಾದಗಳು. ಮತ್ತು ನನ್ನ ವೈಫ್, ಆ ಬಗ್ಗೆ ನನಗೆ ಹೇಳಬೇಕು ಅಂದರೆ ಚಂದ್ರಯಾನ್ 3 ಪ್ರಾಜೆಕ್ಟ್ ಮ್ಯಾನೇಜರ್ ಶ್ರೀಹರಿಕೋಟದಲ್ಲಿ ಟೆಸ್ಟ್ ನಡೀತಾ ಇದೆ. ಸೊ ಅಲ್ಲಿ ನಾನು ನೋಡಲೇಬೇಕು, ಬಿಕಾಸ್ ಇಟ್ ಈಸ್ ಮೈ ರೆಸ್ಪಾನ್ಸಿಬಿಲಿಟಿ. ರೆಸ್ಪಾನ್ಸಿಬಿಲಿಟಿ ಅನ್ನೋಕ್ಕಿಂತ ಹೆಚ್ಚಾಗಿ ಐ ವಾಸ್ ವೆರಿ ಮಚ್ ಈಗರ್ ಟು ಲರ್ನ್, ಏಕೆಂದರೆ ದಟ್ ವಾಸ್ ಅ ವೆರಿ ಗುಡ್ ಲರ್ನಿಂಗ್ ಅಪರ್ಚುನಿಟಿ ಫಾರ್ ಮೀ. ಸೊ ನಾನು ಅವಳಿಗೆ ಹೇಳಿದೆ ಹಿಂಗಿದೆ ಏನು ಮಾಡೋದು ಅಂತ. ಅವಳು 9 ತಿಂಗಳು ಗರ್ಭಿಣಿ ಅವಾಗ. ಸೊ ಆ ಟೈಮಲ್ಲಿ ಅವಳನ್ನ ಬಿಟ್ಟು ನಾನು ಶ್ರೀಹರಿಕೋಟದಲ್ಲಿ ಕೆಲಸ ಮಾಡಬೇಕಿತ್ತು. ಸೊ ಅವಳು ಸ್ಟಿಲ್ ಇಲ್ಲ, ನೀವು ಹೋಗಿ ನಾನು ಮ್ಯಾನೇಜ್ ಮಾಡ್ತೀನಿ, ನನಗೆ ತೊಂದರೆ ಇಲ್ಲ ಅಂತೇಳಿ ಅವಳು ಕೆಲಸ ಮಾಡ್ತಿದ್ದಾಳೆ ಕೆಎಸ್ಐದಲ್ಲಿ. ಅವಳು ಕೆಲಸದ ಜೊತೆಗೆ 9 ತಿಂಗಳ ಗರ್ಭಿಣಿ ಆದರೂ ಕೂಡ ಶಿ ಮ್ಯಾನೇಜ್ಡ್. ಸೊ ನಾನು ಅವಳ ಡೆಲಿವರಿ ಟೈಮಲ್ಲಿ ರಜಾ ಹಾಕೊಂಡು ಬಂದು ಇಲ್ಲಿ ಡೆಲಿವರಿ ಆದಮೇಲೆ 5 ದಿವಸ ಬಿಟ್ಟು ಮತ್ತೆ ನಾನು ಹೋಗಿ ಕೆಲಸ ಮಾಡ್ತೇನೆ. ಬಟ್ ಶಿ ಮ್ಯಾನೇಜ್ಡ್ ವೆರಿ ವೆಲ್, ಐ ಆಮ್ ಸೋ ಥ್ಯಾಂಕ್ಫುಲ್ ಟು ಯು. ಸೊ ಅದಾದಮೇಲೆ ನನ್ನ ಮಗಳು, ನಮ್ಮ ಮನೆ ಮಹಾಲಕ್ಷ್ಮಿ, ಅವಳ ತಿಂಗಳಿಗೆ ಎಲ್ಲ ಒಳ್ಳೆಯದೇ ಆಗಿದೆ, ಅವಳು ಕೂಡ ಧನ್ಯವಾದಗಳು. ಅದಾದಮೇಲೆ ನನ್ನ ಎಲ್ಲ ಟೀಚರ್, ನಮ್ಮ ಪಿ ಎಸ್ ಕಾಲೇಜಿನ ಎಲ್ಲ ಪ್ರೊಫೆಸರ್ಸ್ಗಳು, ನಾನೇನೇ ತರಲೆ ಮಾಡಿಕೊಂಡಿದ್ದರೂ ಅವರೆಲ್ಲರೂ ನಮ್ಮನ್ನು ತಿದ್ದಿ ತೀಡಿ ಇವತ್ತು ನಮ್ಮ ಈ ಸ್ನಾನ ಬರಲಿಕ್ಕೆ ಕಾರಣ ಆಗಿದ್ದಾರೆ. ಸೊ ನನ್ನ ವಿದ್ಯೆ ಕಲಿಸಿದಂತಹ ಎಲ್ಲ ಟೀಚರ್ಗಳು, ಡಿಪ್ಲೊಮಾ ಕಾಲೇಜ್ ಲೆಕ್ಚರ್ಗಳು, ಮಂಡ್ಯ ಕಾಲೇಜ್ ಪ್ರೊಫೆಸರ್ಸ್ಗಳು ಮತ್ತು ಎಲ್ಲ ಹಿರಿಯರಿಗೂ ಕೂಡ ಧನ್ಯವಾದಗಳು. ಮತ್ತು ಕೊನೆಯದಾಗಿ ನಿಮಗೆಲ್ರಿಗೂ ಕೂಡ, ಏಕೆಂದರೆ ನೀವು ಈಗ ತೋರಿಸೋ ಈ ಪ್ರೀತಿ ವಿಶ್ವಾಸ ಇದೆಯಲ್ಲ, ಈ ಪ್ರೋತ್ಸಾಹ ನಮ್ಗೆ ಹೀಗೆ ಇದ್ದರೆ ವಿ ಕ್ಯಾನ್ ಡೂ ಮಚ್ ಬೆಟರ್, ಇನ್ನೂ ಬೆಟರ್ ಆಗಿ ಸಾಧನೆಗಳನ್ನ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅಂತೇಳಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಭಾರತ. ಧನ್ಯವಾದಗಳು ಸರ್. ನಿಮ್ಮ ಇಂಜಿನಿಯರಿಂಗ್ ಮೆಮೊರೀಸ್, ಇಂಜಿನಿಯರಿಂಗ್ ನೆನಪುಗಳು ಮತ್ತು ನಿಮ್ಮ ಕೆರಿಯರ್ ಹೆಂಗೆ ಸ್ಟಾರ್ಟ್ ಮಾಡೋದು ಇಸ್ರಿ, ಅದೆಲ್ಲ ಬಹುಶಃ ನಮ್ಮ ಎಷ್ಟೊಂದು ವಿದ್ಯಾರ್ಥಿಗಳಿಗೆ ಒಂದು ಮೋಟಿವೇಶನ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಮುಂದೆ ನಾವು ಇನ್ನೂ ನಮ್ಮ ಒಂದಷ್ಟು ವಿದ್ಯಾರ್ಥಿಗಳನ್ನ ನೀವು ಕೂತಿರೋ ಸ್ಥಾನದಲ್ಲಿ ನೋಡ್ಬೋದು ಅನಿಸುತ್ತೆ. ವಿ ಎಕ್ಸ್ಪೆಕ್ಟ್ ದಟ್ ಆ್ಯಸ್ ಆನ್ ಇನ್ಸ್ಟಿಟ್ಯೂಟ್. ಆ್ಯಂಡ್ ರವಿ ಸರ್ ಅವರು ನಮ್ಮ ಕಾಲೇಜ್ ವಿದ್ಯಾರ್ಥಿ ಅನ್ನೋ ಒಂದು ದೊಡ್ಡ ಹೆಮ್ಮೆ ಇದ್ದರೆ ಅದಕ್ಕಿಂತ ಹೆಚ್ಚಾಗಿ ನಮ್ಮ ಜಿಲ್ಲೆಯವರು, ಮಂಡ್ಯದ ಮಣ್ಣಿನ ಮಗ ಅನ್ನೋದೊಂದು ನಮ್ಗೆ ಎಕ್ಸ್ಟ್ರಾ ಹಿರಿಮೆ ಜಾಸ್ತಿ, ಅದಕ್ಕೆ ಅವ್ರಿಗೊಂದು ದೊಡ್ಡ ಚಪ್ಪಾಳೆ ಕೊಡೋಣ. ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು ಸೋ ಮಚ್ ಫಾರ್ ಯುವರ್ ವರ್ಡ್ಸ್. ನಮ್ಮ ಎಲ್ಲ ಕಾರ್ಯಗಳಿಗೂ ಸ್ಫೂರ್ತಿ ತುಂಬುತ್ತಾ ಮಾರ್ಗದರ್ಶನ ನೀಡುತ್ತಿರುವ ನಮ್ಮ ಕಾಲೇಜಿನ ಆಡಳಿತ ಮಂಡಳಿಯ ಅಧ್ಯಕ್ಷರು, ಜನತಾ ಶಿಕ್ಷಣ ಟ್ರಸ್ಟಿನ ಅಧ್ಯಕ್ಷರು ಹಾಗೂ ಇಂದಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ಶ್ರೀ ಕೆ ಎಸ್ ವಿಜಯ್ ಆನಂದ್ ರವರನ್ನು ಅಧ್ಯಕ್ಷೀಯ ನುಡಿಯನ್ನು ನುಡಿಯಬೇಕೆಂದು ವಿನಂತಿ. ಏನು ನಮ್ಮ ಪಿ ಎಸ್ ಇಂಜಿನಿಯರಿಂಗ್ ಕಾಲೇಜ್ ವತಿಯಿಂದ ಇಂಡಕ್ಷನ್ ಡೇ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಿರುವ ಈ ನಮ್ಮ ಕಾಲೇಜಿನ ಹಳೆ ವಿದ್ಯಾರ್ಥಿಗಳಾದಂಥ ಸಮರ್ಥ್ ನಾಗಭೂಷಣ್ ಅವರೇ, ಹಾಗೂ ನೀನು ಈ ಇಡೀ ವಿಶ್ವನೇ ಭಾರತವನ್ನು ಈಗ ದೃಷ್ಟಿಯಿಟ್ಟು ನೋಡ್ತಿದೆ, ಏಕೆಂದರೆ ಕಾರಣ ಚಂದ್ರಯಾನ 3 ಯಶಸ್ವಿಯಾಗಿದೆ. ಆ ತಂಡದಲ್ಲಿ ನಮ್ಮ ಕಾಲೇಜಿನ ವಿದ್ಯಾರ್ಥಿ ಹಳೆ ವಿದ್ಯಾರ್ಥಿಗಳಾದಂಥ ಶ್ರೀಯುತ ವಾಸುದೇವ್ ಅವರು, ಕಮ್ರಾನ್ ಅಹಮದ್ ಅವರು, ಹಾಗೆ ಯುವ ಮಿತ್ರ, ಏನು ನೀನು ಭಾಷಣ ಮಾಡೋ ನಮ್ಮದಕ್ಕೇನು ಬೆಲೆ ಇಲ್ಲ ಬೇಡ, ಕೂಟ್ಟಿ ಇಟ್ಕೊಟ್ಟೆ ಅಂತ ಶ್ರೀಯುತ ರವಿ ಅವರು, ಹಾಗೆ ಹಿರಿಯರಾದಂಥ ನಮ್ಮ ಶಿವಪ್ರಸಾದ್ ಸರ್ ಇದ್ದಾರೆ, ಪ್ರಾನ್ಸಿಪಾಲ್ರು, ಉಪ ಪ್ರಾನ್ಸಿಪಾಲ್ರು, ಹಾಗೆ ನನ್ನ ಟ್ರಸ್ಟ್ನ ಎಲ್ಲ ಧರ್ಮದರ್ಶಿಗಳು, ಬೋಧಕ ಬೋಧಕೇತರ ವೃಂದದವರೇ, ಹಾಗೂ ಈಗ ತಾನೇ ಹೊಸದಾಗಿ ನಮ್ಮ ಕಾಲೇಜ್ಗೆ ಪದಾರ್ಪಣೆ ಮಾಡಿದ ವಿದ್ಯಾರ್ಥಿಗಳೇ ಮತ್ತು ಪೋಷಕರೇ, ನಮಗೆಲ್ಲರಿಗೂ ನಮಸ್ಕರಿಸುತ್ತಾ ಮೊದಲನೇದಾಗಿ ನಮ್ಮ ಏನು ಪಿ ಎಸ್ ಇಂಜಿನಿಯರಿಂಗ್ ಕಾಲೇಜ್ನ ತಾವು ಆಯ್ಕೆ ಮಾಡಿಕೊಂಡಿದ್ದೀರಾ, ವಿಶೇಷವಾಗಿ ತಮಗೆ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಯಾಕೆಂದರೆ 1962 ದಿವಂಗತ ನಮ್ಮ ತಾತನವರಾದಂಥ ಕೆ ವಿ ಶಂಕರೇಗೌಡರು ಹಾಗೂ ಅವರ ಸ್ನೇಹಿತರು 8 ಜನ ಸೇರಿ ನಮ್ಮನ್ನ ಟ್ರಸ್ಟ್ ವತಿಯಿಂದ ಇಂಜಿನ್ ಇಂಜಿನಿಯರಿಂಗ್ ಕಾಲೇಜ್ನ 62ನೇ ಇಸ್ವಿಯಲ್ಲಿ ಸ್ಥಾಪನೆ ಮಾಡಿದ್ದಾರೆ. ತದನಂತರ ದಿವಂಗತ ನಮ್ಮ ಶಂಕರೇಗೌಡರು 1990 ನಿಧನನಾದ ನಂತರ ಶ್ರೀಯುತ ಎಚ್ ಡಿ ಚೌಡೇರವರು ಸತತ 30 ವರ್ಷ ಈ ಸಂಸ್ಥೆಯನ್ನು ಮುನ್ನಡೆಸ್ಕೊಂಡು ಅವರದೇ ಆದಂಥ ಕ್ರೀಡಾ ಚಟುವಟಿಕೆಯಲ್ಲಿ ಕ್ರೀಡಾಂಗಣಗಳು ಮಾಡಿಕೊಂಡು ಬಂದಿದ್ದಾರೆ. ಕಳೆದ 2020 ನಾವು ಹೊಸ ತಂಡ ಏನು ಆಯ್ಕೆಯಾಗಿದ್ದೀವಿ, ಎಲ್ಲ ನಾವು 23 ಜನ ಧರ್ಮದರ್ಶಿಗಳು ನಮ್ಮ ಸಂಸ್ಥೆಯ ಬೆಳವಣಿಗೆಗಾಗಿ ಶ್ರಮಿಸ್ಕೊಂಡು ಬಂದಿದ್ದಾರೆ. ಉತ್ತಮವಾದ ಏನು ಕಾಲೇಜಿನ ನಾನೇ ಒಳಗತೆ ಹೇಳ್ಕೊ ಬಿಡಿ, ನಮ್ಮ ರವಿ ಹೇಳಿದಂಗೆ ಒಳ್ಳೆ ಫ್ಯಾಕಲ್ಟೀಸ್ ಇದ್ದಾರೆ. ಬಹುತೇಕ ಮಂದಿ ಇಲ್ಲೇ ವಿದ್ಯಾಭ್ಯಾಸ ಮಾಡಿ ಇಲ್ಲೇ ಅವರ ವೃತ್ತಿನ ಪ್ರಾರಂಭ ಮಾಡಿ ಇಲ್ಲೇ ಅವ್ರ ವೃತ್ತಿಯನ್ನು ಮುಗಿಸಿ ಹೋಗಿದ್ದಾರೆ. ಯಾಕೆ ನಾವು ಈ ಇಂಡಕ್ಷನ್ ಡೇಗೆ ಕಾನ್ವೊಕೇಶನ್ಗೆ ನಮ್ಮ ಕಾಲೇಜ್ ಪ್ರಾಡಕ್ಟ್ಸ್ ಬರ್ತಾರೆ ಕಳಿಸ್ತೀವಿ ಅಂದರೆ, ನಿಮಗೂ ಒಂದು
ಅಚೀವ್ಮೆಂಟ್ಸ್ ಇವ್ರ ಬಗ್ಗೆ ಗೊತ್ತಾಗಲಿ, ನೀವು ಅವ್ರ ನಿಟ್ಟಿನಲ್ಲಿ ಹೋಗ್ಲಿ ಅಂತ ಉದ್ದೇಶಕ್ಕೆ ನಾನು ಅಲ್ಲ ಮ್ಯಾನೇಜ್ಮೆಂಟ್ ಬೇರೆ ಯಾರು ಕರ್ಸ್ಲಿಕ್ಕೆ ಹೋಗಲ್ಲ. ಸಮರ್ಥವ್ರು ಇದರಲ್ಲ ಇಸ್ ಬೇಸಿಕ್ಲಿ ಫ್ರಮ್ ಕೋಲಾರ್, ಅವರೆಲ್ಲ ಬೆಂಗಳೂರು ರೆಸಿಡೆನ್ಸ್. ಅವ್ರು ನನಗೆ ಒಂದೇ ವರ್ಡ್ ಹೇಳಿದ್ರು, ಏನು ಸರ್ ಸೆಂಟ್ ಪಾರ್ಟ್ನರ್ಶಿಪ್ ಆಗಿ ಎಲ್ಲಿ ಎಲ್ಲಿ ಬೇಸ್ ಏನು ಮಾಡಿದ್ದೀರಾ ಅಂತ. ಅವ್ರು ಹೇಳಿದ್ರಿಗೆ ಸಂಸ್ಕೃತದಲ್ಲಿ ಹೇಳಿದ್ರಲ್ಲ, ನನಗೆ ತಾಯಿ ತಾಯಿನಾಡು ಬಿಡೋಕೆ ಇಷ್ಟ ಇಲ್ಲ, ನಾನು ಏನಾದ್ರು ಮಾಡಿದ್ವಿ ನನಗೆ ಅದು ಮುಖ್ಯ ಅಂದರು. ಯಾವತ್ತೂ ನೀವು ಹುಟ್ಟಿದ ಊರಿಗೆ ತಂದೆ ತಾಯಿಗೆ ಶಿಕ್ಷಣ ಸಂಸ್ಥೆ ಆಗ್ಬೋದು, ಹುಡುಗ ಹಿರಿಯರಿಗೆ ಯಾವತ್ತೂ ಮೋಸ ಮಾಡಬೇಡ. ಅವ್ರು ಹೇಳಿದ ಅಕ್ಷರಶಃ ಸತ್ಯ. ನಾವು ಎಲ್ಲಿ ಎಷ್ಟೇ ಕೋಟಿ ಸಂಪಾದನೆ ಮಾಡಿ ಎಷ್ಟೇ ಹೆಸರು ಗಳಿಕೆ ಆಗಲಿ, ನನಗೆ ಹುಟ್ಟೂರು ಕೀಲಾರ, ನಾನು ಅದು ಹೇಳಲೇಬೇಕು. ನಾನು ಮೂರ್ನಾಲ್ಕು ವಿದ್ಯಾಸಂಸ್ಥೆಯಲ್ಲಿ ಓದಿದ್ದೀನಿ, ಯಾವುದೇ ಗುರುಗಳಿದ್ರೇ ಗುರಿ ಸಾಧಿಸೋಕ್ಕಾಗೋದು. ಅದಕ್ಕೆ ಸಮರ್ಥರ ಬಗ್ಗೆ ಖುಷಿ ಸುಸ್ತಾಗ್ಬಿಟ್ಟೆ. 96ರಿಂದ ಮನುಷ್ಯ 40 ಕಂಟ್ರಿ ಓಡಾಡಿದ್ದಾರೆ ಸರ್. ನಾನು ಹಿಂಗೆ ಮಾತಾಡೋದು ಸ್ವಲ್ಪ ಹೊರಟ ಬೇಜಾರು ಮಾಡ್ತೇನೆ, ಯಾಕಂದರೆ ಯು ಆರ್ ಓನಿಂಗ್ ಎ ಬಿಗ್ ಕಂಪ್ನಿ, ಯು ಆರ್ ಎ ಬಿಲಿಯನೇರ್. ದೊಡ್ಡ ಮಿಸ್ಟೇಕ್, ಮೈ ವೇ ಆಫ್ ಟಾಕಿಂಗ್ ಇಸ್ ಲೈಕ್ ದಿಸ್. ಕೈಂಡ್ಲಿ ಎನಿ ಮಿಸ್ಟೇಕ್ ಯು ಆಸ್ಕ್ ಯು ಸಾರಿ ಸಪ್ರೇಟ್ಲಿ. ಯು ಆರ್ ಎ ಬಿಗ್ ಮ್ಯಾನ್. ಏನಪ್ಪ ವಿನಯ್, ನೀವು ವಿನಯ್ಗೆ ಹೇಳಬೇಕು, ಅವನು ಲಿಂಕ್ಡ್ಇನ್ನಲ್ಲಿ ಪ್ರೊಫೈಲ್ ಹುಡುಕಿ ಅವ್ರದ್ದು ಹೇಳಿ ಪಾಪ ಅವ್ರನ್ನ ಚೀಫ್ ಗೆಸ್ಟಾಗಿ ಬುಕ್ ಮಾಡೋ. ಆ್ಯಕ್ಚುಲಿ 2 ವೀಕ್ಸ್ ಹಿಂದೆನೇ ಆಗಬೇಕಿತ್ತು ಇದು. ಸೊ ಕಾರಣ ಅಂತಂದ್ರೆ 2 ವೀಕ್ಸ್ ಆದರೂ ಪಾಪ ಒಬ್ಬರು ಮಿಸ್ ಆಗಲ್ಲ. ಆ್ಯಕ್ಚುಲಿ ಕಮರ್ ಬರಲಿಕ್ಕೆ ಆಗಲಿಲ್ಲ ಅಂತ ಹೇಳಿದ್ರು, ಏನೋ ವೈಫ್ ಪ್ರಾಬ್ಲಮ್ ಇತ್ತು ಅಂತೇಳಿ ಮೆಡಿಕಲ್ ಟರ್ಮ್ಸ್. ಈಸ್ ಎ ವೆರಿ ಬಿಗ್ ಮ್ಯಾನ್. ನೋಡಿ ಎಲ್ಲ ಎಂಟರ್ಪ್ರೈನರ್ಶಿಪ್ ಬುದ್ಧಿವಂತಿಕೆ ಏನು ಹೇಳ್ತಾರೆ ಅಂದರೆ ಫಿಸಿಕಲ್, ಎಲ್ಲಿ ಮನುಷ್ಯ ಫಿಸಿಕಲಿ ಸ್ಟೇಬಲ್ ಇರ್ತಾನೆ ಅಲ್ಲಿ ಸಾಧನೆ ಮಾಡ್ಬೋದು. ಅವರ್ ಇನ್ಸ್ಟಿಟ್ಯೂಷನ್ ಈಸ್ ಹ್ಯಾಪಿ ದಟ್ ಯು ಆರ್ ಪಾರ್ಟ್ ಆಫ್ ದಿಸ್ ಫಂಕ್ಷನ್. ಥ್ಯಾಂಕ್ಸ್ ಸರ್, ಥ್ಯಾಂಕ್ ಯು ಸೋ ಮಚ್. ಹಾಗೆ ವಾಸುದೇವ್ ಅವ್ರ ಬಗ್ಗೆ ನನಗೆ ನಡ್ಕೊಂಡು ಬರ್ತಂದೆ 30 ಸೆಕೆಂಡ್ ಇಂಟ್ರಾಕ್ಷನ್ ಮಾಡಿದ್ರು. ಅವರೆಲ್ಲ ನಮ್ಮ ಚಿಕ್ಕಪ್ಪನೇ ಆಲ್ಮೋಸ್ಟ್ 55-60 ಇರಬೇಕು, ಅವರು ರ್ಯಾಂಕ್ ಸ್ಟೂಡೆಂಟ್. ಈಗ ಮಾತಾಡಿದ ಮೇಲೆ ಹೇಳಿದ್ರು ಸಮರ್ಥವರು, ಏ ಸರ್ ಅವರೆಲ್ಲ ಆಗಲೇ ಬುದ್ಧಿಜೀವಿಗಳು ರ್ಯಾಂಕ್ ಹೋಲ್ಡ್ರು ಅಂತ. ನಾವು ಒಂದು ಮರ್ತುಬಿಟ್ಟೆ ನೋಡಿ, ಸಮರ್ಥವ್ರು ನನಗೆ ಸಮಿತಿಯಿಂದ ಗೊತ್ತಿತ್ತು. ಈಗ ನೆನಪಿಸ್ಕೊಂತಾರೆ ಶಿವಂಕಲ್, ನಮ್ಮ ಮನೆ ಪಕ್ಕ ಒಂದು ಗೌರ್ಮೆಂಟ್ ಆಫೀಸ್ ಇತ್ತು ಸಬ್ ರಿಜಿಸ್ ಕಾರ್ಡ್, ಹಿಂದೆ ನಮ್ಮ ಆರ್ಯನ್ ಜೈಗೋಪಾಲ್ ಮಗ, ಇವರೆಲ್ಲ ಹಳೆ ಫ್ರೆಂಡ್ಸು 3 ಜನ. ಈಗ ಹೇಳ್ತಾರೆ ನಿಮ್ಗೆ ನೋಡಿದ್ದೀನಿ ಸರ್ ನಾನು ಅಲ್ಲೇ 3 ನನ್ನ 7 ಇಯರ್ಸ್ ನೀವು ಹೋಗೋದಕ್ಕೆ ಅಲ್ಲೇ ಸ್ಯಾಟರ್ಡೇ ಹೋದ್ರೆ ಸಂಡೇ ಅಂತ ನಾನು ನನ್ನ ಫ್ರೆಂಡ್ಸು ಅಲ್ಲೇ ಬರೋರು ಬಹುಶಃ ಆನಂದ ಬಂದು ಇದನ್ನು ಈಗ ಹೇಳ್ತಾರೆ. 93 ಅವರು ಔಟ್ಪುಟ್, 90s ಇಂದ 90 ನಾನು ಅವ್ರ ಮನೇಲಿ ಆಟಾಡ್ಕೊಂಡು ಹೇಳಿದೆ 5-6 ಇಯರ್ಸ್. ಈಗ ನನಗೆ ನೆನಪು ಆಯಿತು, ಅವರೇ ಫ್ರೆಂಡ್ಸ್ ಎಲ್ಲ ಫೋಟೋ ತೋರಿಸಿದ್ರು ಗುರ್ತಿಡ್ದೆ. ಹಂಗೆ ನಮ್ಮ ವಾಸುದೇವರು ಅವ್ರು ಹೇಳಿದ್ದು ಹೇಳ್ತೀನಿ, ತುಂಬ ಕಷ್ಟದಿಂದ ನಾವು 10ನೇ ಕ್ಲಾಸ್ನಿಂದ ಓದಿ ಬಂದ್ವಿ ಸರ್, ನಮ್ದೆಲ್ಲ ಗೌರ್ಮೆಂಟ್ ಮೆರಿಟ್ ಸೀಟೆ, ಹಾಗೆ PS ಚೂಸ್ ಮಾಡಿದೆ ಅಂದಾಗ ಅವರು ಎಲ್ಲ ಹೇಳ್ಕೊಂಡು ಧರ್ಮಸ್ಥಳದಿಂದ ಬಂದವರು, ಜನಾರ್ದನ ಸ್ವಾಮಿ ಕ್ಷೇತ್ರದಿಂದ ಬಂದಿರೋರು, ಭಾಳ ಸಿಂಪ್ಲಿಸಿಟಿ. ಅವ್ರು ಓದಿದ್ದಕ್ಕೆ ಇವತ್ತು ಪಕ್ಕ ಪರಿಶ್ರಮ ಸಿಕ್ಕಿದೆ. ಸೆಂಟ್ರಲ್ ಗೌರ್ಮೆಂಟಲ್ಲಿ ಬಹುಶಃ ಈ ಇಲಾಖೆನೇ ಇರೋ ಯಾವುದೇ ರಾಜಕೀಯ ನಡೆದೇ ಥ್ರೂ ಮೆರಿಟ್ ಮೇಲೆ ನಡೆಯುತ್ತೆ. ಸೊ ಎಲ್ಲ ಥ್ರೂ ಅವ್ರು ಮೆರಿಟ್ಗಿಂತ ಹೆಚ್ಚಾಗಿ ಶ್ರಮ ಪಟ್ಟಿದ್ದಾರೆ. ಅವ್ರ ಶ್ರಮಕ್ಕೆ ಇವತ್ತು ಅವರೇನು ದೇವ್ರು ಸುಸಿ ಓದಿದ್ದಾರೆ, ಇವತ್ತು ಅವ್ರ ಒಂದು ಶ್ರಮಕ್ಕೆ ಪ್ರತಿಫಲ ಸಿಕ್ಕಿದೆ. ಕಷ್ಟಪಟ್ಟರೆ ಭಗವಂತ ನಿಮ್ಗೆಲ್ಲೂ ನೀವು ಕೈ ಕೊಡಲ್ಲ, ಕಾಪಾಡ್ತಾನೆ ಕೈ ಹಿಡಿದು ಅಂತ ಹೇಳೋಕ್ಕೆ ನಮ್ಮ ವಾಸುದೇವರೇ ಸಾಕ್ಷಿ. ತುಂಬ ಎಮೋಷನಲ್ ಆಗ್ಬಿಟ್ರು ಅವರು ಮಂಗಳೂರಲ್ಲಿ, ಮಂಡ್ಯಲ್ಲಿ, ಅಲ್ಲಿಂದ ನಮ್ಮ ಕಾಲೇಜ್ ಓದಲಿಕ್ಕೆ ಬಂದಿದ್ದಾರೆ. ಸರ್ ಥ್ಯಾಂಕ್ ಯು, ನಿಮ್ಗೂ ನಮ್ಮ ಕಾಲೇಜ್ ವಿದ್ಯಾರ್ಥಿ ಆಗಿದ್ದಕ್ಕೆ ನಮಗೂ ಹೆಮ್ಮೆ. ಕಾರ್ಯಕ್ರಮ ಬಂದಿದ್ದಕ್ಕೆ ನನಗೆ ಗೊತ್ತಾಗುತ್ತೆ ಸರ್. ಕಮರಾಜಿ ವಾಸ್ ಬಿಟ್ ಎಮೋಷನಲ್ ಬಿಕಾಸ್ ಇಸ್ ಫಾದರ್ ಇಸ್ ಎ ಗ್ರೇಟ್ ಮ್ಯಾನ್. ನಾನು TMD ಅವರು ಇಲ್ಲೇ ಇರಬೇಕು ಗುರುಗಳು, TMD ಅವರು ಒಂದು ಮೀಟಿಂಗಲ್ಲಿ ಹೇಳಿದರು, ತುಂಬ ಡಿಗ್ನಿಫೈಡ್ ಪ್ರೊಫೆಸರ್, ಇಂಟಲೆಕ್ಚುಯಲ್, ನಾಲೆಜಬಲ್, ಎಲ್ಲ ಸೂಟ್ ಉಂಟ ಇಲ್ಲಿ ಬರ್ತಿರ್ಲಿಲ್ವಂತೆ. ಆ ಗ್ರೇಟ್ ಮ್ಯಾನ್ ಮಗ ಕಮರಾನ್ ಅವ್ರಿಗೆ ಅಫೆಕ್ಷನೇಟ್ ಇರಲೇಬೇಕು ನಮ್ಮ ಸಂಸ್ಥೆಯಲ್ಲಿ. ಅವರು ತಂದೆ ಓದಿದ್ದು, ಪಾಠ ಕೆಲಸ ಮಾಡಿದ್ದು, ಅವರಿಗೆ ಓದಿದ್ದು ಮೈಸೂರವರು, ಬಟ್ ಫ್ಯಾಮಿಲಿ ಕೆಲಸಕ್ಕೋಸ್ಕರ ಬೆಂಗಳೂರಲ್ಲಿದ್ದಾರೆ. ಕಮರಾನ್ ಅವರೇ ಸದ್ಯ ಅವತ್ತಾಗಿದ್ರೆ ಮಿಸ್ ಆಗಿಬಿಡ್ತಿದ್ರೆ ಏನೋ ಒಳ್ಳೆಯದಾಯ್ತು, ಮತ್ತೆ ಬಂದಿದ್ದೀರಾ, ತುಂಬ ಎಮೋಷನಲ್ ಆಗಿದ್ರಿ. ಇರಲಿ, ಅದಾಗಲೇ ಬೇಕಾಗುತ್ತೆ. ನೀವು ಯುವರ್ ಪಾರ್ಟ್ ಆಫ್ ಅವರ್ ಫ್ಯಾಮಿಲಿ ಪಿಟಿ ಫುಲ್ ಫ್ಯಾಮ್, ವಿ ಆರ್ ಗ್ರೇಟ್ಫುಲ್ ಟು ಯು. ಥ್ಯಾಂಕ್ಸ್ ಫಾರ್ ಕಮಿಂಗ್ ಸರ್. ಮುಂದೆ ನಿಮ್ಗೆ ಸಪೋರ್ಟ್ ಈಗಲೇ ಇರಲಿ, ಯಾಕಂದರೆ ನಿಮ್ಮ ತಂದೆಯೂ ಮಾಡಿದ್ದಾರೆ, ನೀವು ಮಾಡ್ತೀರ ಅಂತ ಭಾವಿಸ್ತೀನಿ. ಥ್ಯಾಂಕ್ ಯು ಸೋ ಮಚ್. ಏನು ರವಿ ಬಗ್ಗೆ ಏನೇ ನಮಗೆಲ್ಲ ನಾಗ ಮಂಗಳದವರು, ಏನು ಬಿಟ್ಟರೆ ಯಾಕೆ ರಾಜಕಾರಣಿ ಆಗ್ತಾನೆ, ಬೇಡ ನೀವು ಮುಗಿಸ್ಬಿಡು, ಈಗ ಅದು ಜ್ಞಾನ ಹಾಕ್ಬೇಡ. ನೀನು ಈ ಮಾತಿನ ಸ್ಪೀಡ್ ನೋಡಿ ಇಷ್ಟೋ ಚೇರ್ಮನ್ ಆದರೂ ಹಾಕ್ಬೋದು ಬೇಡ. ಇರಲಿ ರವಿ, ವಿಶೇಷವಾಗಿ ಇವರಿಬ್ಬರ ಬಗ್ಗೆನೂ ಗೌರವ ಇದೆ. ರವಿ ಬಗ್ಗೆ ಯಾಕೆ ಅಂತ, ನಮ್ಮ ಜಿಲ್ಲೆ ಒಂದವರು, ನಮ್ಮ ಜಿಲ್ಲೆ ಈ ಕಡೆ ತಗೊಂಡ್ರೆ ಬಾರ್ಡರ್ ತಾಲೂಕು ಹೇಳ್ತಿದ್ದವರಪ್ಪ ಕಷ್ಟಪಟ್ಟಿದ್ದು. ಅಣ್ಣ ಹೇಳು ಒಂದೇ, ಯಾಕೆ ಅವ್ರ ಅಕ್ಕನ ತುಂಬ ನೆಚ್ಚಿಕೊಂಡ ಕಣ್ಣ ಪಾಷ್ಟದಲ್ಲಿ ಮರೆತ್ಬಿಟ್ಟ, ನಮ್ಮ ಅಕ್ಕ ಇಲ್ಲೇರು ನಾನು ಇಲ್ಲ ಅಂತ. ಕಣಮ್ಮ ನಿಮ್ಮ ಹೆಸರು ಹೇಳ್ದೆ ಕಣಮ್ಮ, ನಿಂದು ನಿಮ್ಮ ಇನ್ನೊಬ್ಬ ಅಕ್ಕ ಅಂತಲ್ಲ, ನಿಮ್ಮ ಇಷ್ಟು ಇಲ್ಲ ಹೇಳ್ದ ನೋಡ್ರೆ ಎಲ್ಲ ಹೇಳು ಒಂದೇ ಹೆಚ್ಚಿಬಿಟ್ಟ, ನಿಮ್ಮ ಅಪ್ಪಂದು ಹೇಳ್ಬೇಡಿ ಕಷ್ಟಪಟ್ಟಿದ್ದು ಹೇಳು ಒಂದೇ, ನಿನ್ನ ಭಾಳ ನೆಚ್ಚು.
ಎಸ್ಎಸ್ ಹೆಂಗೆ ಮದುವೆ ಆದರು, ಏನೇನು ಇನ್ಫ್ಲುಯೆನ್ಸ್ ಆಯಿತು ಎಲ್ಲ ಹೇಳ್ತಾ ಜಗದೀಶ್ ಕುಮಾರ್ ಅಂತೇಳಿ ಅವರ ಕೋಬ್ರದರ್ ಅವನು ಜೆ ಡಿ ಅವ್ರವ್ರ ಕೊಲೀಗ್ಸು ಒಬ್ಬ ಇನ್ಫ್ಲುಯೆನ್ಸ್ ಮಾಡಿ ಇನ್ಫ್ಲುಯೆನ್ಸ್ ಅಂದರೆ ಒಳ್ಳೆ ರೀತಿ ಕಷ್ಟಪಟ್ಟು ಬಂದಿದ್ದಾನೆ ಮದುವೆ ಮಾಡ್ಕೋ ಮದುವೆ ಆಗಿ ಅಂತೇಳಿ ಚಿಕ್ಕಮಗಳೂರು ಹುಡುಗಿ ಅವ್ರ ಅಪ್ಪ ಮಾಸ್ಟ್ರು ಅನುಮ ನಿಮಗೆ ಶಿಸ್ತಿದ್ರೆ ಎಲ್ಲರೂ ಕಾಪಾಡುತ್ತೆ, ದಯವಿಟ್ಟು ನೀವೇನಾದ್ರು ಎಂಜಾಯ್ ಮಾಡಿ ಕೂಳೆ ಮಾಡಿ ರೀಲ್ಸ್ ನೋಡಿ ಫೇಸ್ಬುಕ್ ನೋಡಿ ವಿದ್ಯೆಯಲ್ಲೂ ಶ್ರದ್ಧೆ ಇಟ್ಕೋದಿ. ಯಾಕೆಂದರೆ ನಿಮ್ಮ ಪೇರೆಂಟ್ಸ್ ತುಂಬ ಕಷ್ಟಪಟ್ಟು ಹೋಗ್ಸಿದ್ದಾರೆ. ಯಾಕೆ ಅಂದರೆ ನಾನು ನಮ್ಮ ಅಜ್ಜಿ ಮನೇಲಿ ಬೆಳಿತೀನಿ, ನ್ಯಾಷನಲ್ ಕಾಲೇಜ್ ಬಸ್ಸು ಕೂಡಿ ಅವರು ಜೈನಗರ. ನಾನು ಅಲ್ಲಿ ಬೆಳೆದಾಗ ಆಗ ನಮ್ಮ ಲ್ಯಾಂಡ್ ಲೈನ್ ಇರೋದು ನಮ್ಮ ಅಮ್ಮನಿಗೆ ಹೇಳಿ ವೀಕ್ಲಿ 2,000 ರೂಪಾಯಿ ಪಾಕೆಟ್ ಮನಿ ಇಸ್ಕೊಳ್ಳುವ ಏನು ಖರ್ಚಿರಲಿಲ್ಲ. 3 ಪ್ಲೇಟ್ ಪಾನಿಪುರಿ ತಿನ್ನೋದು ದೊಡ್ಡ ಹುಚ್ಚು ನನಗೆ ಹೇಳಿ 180 ರೂಪಾಯಿ 2,000 ರೂಪಾಯಿ ಹೆಂಗೆ ಖರ್ಚು ಮಾಡ್ಕೊಂಡು ಅದನ್ನು ಹೇಳಿದಲ್ಲ ಈಗ ನಿಮ್ಮ ಅಪ್ಪ ಅಮ್ಮ ದುಡ್ಡಲ್ಲಿ ಜಾಸ್ತಿ ಇರಬೇಡಿ ಅಂತ ಹೊಡೆದಂಗೆ ಆಯ್ತು ನನಗೆ. ಈಗ ಅದಕ್ಕೇ ನೀವು ಎಲ್ಲಿ ತನಕ ಕೇಳೋದು ಅಲ್ಲಿ ತನಕ ಕೇಳಿ ದಯವಿಟ್ಟು ಆಮೇಲೆ ನಿಮ್ಮ ಕೈಲಾದಷ್ಟು ನೀವು ಅರ್ನ್ ಮಾಡಿ ಅವ್ರು ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾ ಒನ್ಸ್ ಅಗೇನ್ ನೀವು PS ಆಫ್ ಮಾಡಿದ್ದಕ್ಕೆ ಥ್ಯಾಂಕ್ ಯು. ದಯವಿಟ್ಟು ಭೋಜನ ವ್ಯವಸ್ಥೆ ಇದೆ, ಎಲ್ಲರೂ ಭೋಜನೆ ಮಾಡಿದ್ಮೇಲೆ ಇಲ್ಲಿಂದ ತೆರಳಬೇಕಾದ್ರೆ ಮನವಿ ಒಳ್ಳೆ ಸ್ಟಡೀಸ್ ಲೈಬ್ರರಿ ಸ್ಪೋರ್ಟ್ಸ್ ಮಾತ್ರ ತುಂಬ ಚೆನ್ನಾಗಿದೆ, ಎಲ್ಲರೂ ಯುಟಿಲೈಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಗಣ್ಯರಿಗೆ ಧನ್ಯವಾದಗಳು ಸಲ್ಲಿಸ್ತೇನೆ. ನಮಸ್ಕಾರ. Intellectuals is not an easy job and it is done only with your support. Thank you so much, sir. Thank you for delivering your presidential speech. The best performance for tomorrow is doing your best for today. So what best you can do in your new journey shapes your future. Now I would like to request KJ Mahendra Babu sir, COE, for a vote of thanks. Today it's my privilege to propose a lot of thanks to one and all who supported us in making this function a grand success. On behalf of our college, I would like to thank the chairperson of today's function, Honorable Shri K.S. Vijay Anand, Chairman Gauri Council PSC Mandya. Thank you, sir, for your guidance and moral support. I'm grateful to our Honorable Secretary, S.L. Shivprasad sir, for placing all the information and addressing the other audience. Thank you, sir. I extend our sincere thanks to the chief guest of today's function and our alumni, Dr. Sanat Nagabhushan, our distinguished alumni, who has given us his inside book speech, sir, in the ocean and facing the occasion. I am grateful to our principal, Dr. H. Nandan Swami, and vice principal, Dr. Vinay sir. They have always given us the most valuable advice, suggestion, and support. Thank you, sir. I extend our thanks to all our trustees of PET Mandya who have gathered here for placing the admission. I extend our thanks to all deans, deputy deans, heads of all the departments, staffs,